ನಮಸ್ಕಾರ ಸ್ಪರ್ಧಾರ್ಥಿಗಳೇ, ಭಾರತದ ಅತಿ ದೊಡ್ಡ ಎಜುಕೇಶನ್ ಪ್ಲಾಟ್ಫಾರ್ಮ್ ಅನ್ಅಕಾಡೆಮಿಗೆ ಸ್ವಾಗತ. ನಾನು ದೇವರಾಜ್ ವಿಕನಾಳ್. ಇವತ್ತಿಗೆ ನಮ್ಮ ಜೊತೆ ಆನ್ಲೈನ್ ಇಂಟರ್ವ್ಯೂನಲ್ಲಿ ಭೇಟಿ ಹಾಕಕ್ಕೆ ಬರ್ತಾ ಇರುವಂತಹ ಅತಿಥಿ ಭೀಮಪ್ಪ ಲಾಲಿ ಅವರು. ಇವರು 2014 KS ಪರೀಕ್ಷೆಯಲ್ಲಿ 13ನೇ ರ್ಯಾಂಕ್ನೊಂದಿಗೆ ಈವಾಗಲೇ ಸೆಲೆಕ್ಟ್ ಆಗಿರ್ತಾರೆ ಮತ್ತು ಇನ್ನೂ ಹಲವು ಸುಮಾರು 5 ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕ್ವಾಲಿಫೈ ಆಗಿರ್ತಾರೆ. ಗೆಳೆಯರೆ, ಇದೆಲ್ಲ ಹೇಗೆ ಸಾಧ್ಯ ಆಯ್ತು? ಅವರು ಯಾವ್ಯಾವ ರೀತಿಯ ತಂತ್ರಗಳನ್ನ ಅವರು ಪರೀಕ್ಷೆಗೆ ಅಳವಡಿಸಿಕೊಂಡಿದ್ರು ಮತ್ತು ತುಂಬಾನೇ ಚಿಕ್ಕ ಮತ್ತು ಚೊಕ್ಕದಾಗಿ ತಮಗೆ ಯಾವ ರೀತಿ ಸ್ಟಡಿ ಮಾಡಬೇಕು ಅನ್ನೋದನ್ನು ಕೂಡ ಅವರು ಹೇಳ್ತಾರೆ. ನೋಡೋಣ ಬನ್ನಿ ಗೆಳೆಯರೆ. ನಮಸ್ಕಾರ ಸರ್, ವೆಲ್ಕಮ್ ಟು. ನಮಸ್ಕಾರ. ಮೊಟ್ಟ ಮೊದಲಿಗೆ ತಮಗೆ ಕಂಗ್ರಾಚ್ಯುಲೇಷನ್ಸ್. ತಾವು 2014 KS ಎಕ್ಸಾಮಿನೇಷನ್ ಅಲ್ಲಿ 13ನೇ ರ್ಯಾಂಕ್ ನೊಂದಿಗೆ ಇಒ ಆಗಿ ಸೆಲೆಕ್ಟ್ ಆಗಿದ್ದೀರಿ. ವೆರಿ ಕಂಗ್ರಾಚ್ಯುಲೇಷನ್ಸ್ ಸರ್. ಓಕೆ, ಥ್ಯಾಂಕ್ ಯು ವೆರಿ ಮಚ್. ಧನ್ಯವಾದಗಳು. ಮೊದಲನೆಯದಾಗಿ ತಾವು ತಮ್ಮ ಬಾಲ್ಯ ಮತ್ತು ಹಿನ್ನೆಲೆ ಬಗ್ಗೆ ಸ್ವಲ್ಪ ಬ್ರೀಫ್ ಇಂಟ್ರೊಡಕ್ಷನ್ ಕೊಡಿ ಸರ್. ಓಕೆ ಸರ್, ನಾನು ಮೂಲತಃ ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಆರುಗಿರಿಯವನು. ಮೊದಲಾದೀಗ ಒಂದು ಹಳ್ಳಿ ಆಗಿತ್ತು, ಈಗ ಒಂದು ಪುರಸಭೆ ಆಗಿದೆ. ಓಕೆ, ನಾನು ಹೈಸ್ಕೂಲ್ ಅನ್ನು ಅಂದ್ರೆ 10ನೇ ತರಗತಿವರೆಗೆ ಅದೇ ಊರಿನ ಒಂದು ಚನ್ನವರ್ಷವೇಂದ್ರ ಪ್ರೌಢಶಾಲೆ ಅಂತೇಳಿ ಕನ್ನಡ ಮಾಧ್ಯಮದಲ್ಲಿ ಮುಗಿಸಿ ನಂತರ ನನ್ನ ಪದವಿ ಪೂರ್ವ ಶಿಕ್ಷಣಕ್ಕಾಗಿ ವಿಜ್ಞಾನ ವಿಭಾಗವನ್ನು ಆಯ್ದುಕೊಂಡು ಜಮಖಂಡಿಯಲ್ಲಿರುವ ಬಿಎಲ್ ಅಸೋಸಿಯೇಷನ್ ಕಾಲೇಜ್ಗೆ ನಾನು ಸೇರಿಕೊಂಡೆ. ಸೊ ಅದು 2006 ಟೆಂತ್ ಮುಗಿಸಿ ನಾನು ಪಿ ಯು ಸಿಗೆ ಹೋದೆ. 2008 ಅಲ್ಲಿ ಬಿಎಲ್ ಎಲ್ಲಿ ನನ್ನ ಪಿ ಯು ಸಿ ಸೈನ್ಸ್ ಮುಗಿಸ್ಕೊಂಡು ನಾನು ಒಳ್ಳೆ ರ್ಯಾಂಕ್ ಬಂತು ಸೀಟ್ ಅಲ್ಲಿ. ಇಂಜಿನಿಯರಿಂಗ್ ಅಲ್ಲಿ ಮೆಡಿಸಿನ್ ಅಲ್ಲಿ ಇದ್ದವನು. ನಾನು ಸ್ವಲ್ಪ ಇಂಜಿನಿಯರಿಂಗ್ ಆಯ್ಕೆ ಮಾಡಿಕೊಂಡು 2008 ಬೆಂಗಳೂರಿನ ಆಗ್ರಿಕಲ್ಚರ್ ಇಂಜಿನಿಯರಿಂಗ್ ಅನ್ನ ಡಿಪಾರ್ಟ್ಮೆಂಟ್ ಆಫ್ ಎಲೆಕ್ಟ್ರಾನಿಕ್ಸ್ ಅಂಡ್ ಕಮ್ಯುನಿಕೇಶನ್ ಗೆ 2008 ಸೇರಿಸಿಕೊಂಡು 2012 ನಾನು ತೇರ್ಗಡೆ ಆಗಿ ಬಂದೆ. ತದನಂತರ 2011 ಆಲ್ರೆಡಿ ನಾನು ಫೈನಲ್ ಇಯರ್ ಇರುವಾಗನೇ KS 2011 ಬ್ಯಾಚ್ ಡಿವಿಷನ್ ಆಯಿತು. ಸೊ KPSC ನೀವು ಗ್ರಾಜ್ಯುಯೇಷನ್ ಫೈನಲ್ ಇಯರ್ ಇದ್ರು ಗೆಜೆಟ್ ಪ್ರೊಫೆಷನ್ ಎಕ್ಸಾಮ್ಗೆ ಅಪ್ಲೈ ಮಾಡಕ್ ಅವಕಾಶ ಕೊಡುತ್ತೆ ಅಂತ ಒಂದು ಅವಕಾಶ ನಾವು ಯೂಸ್ ಮಾಡ್ಕೊಂಡು ನಾನು ಇನ್ನು ಫೈನಲ್ ಇಯರ್ ಕ್ಲಿಯರ್ ಮಾಡೋಕಿಂತ ಪೂರ್ವದಲ್ಲಿ ನನ್ನ 2011 ಬ್ಯಾಚ್ ಫಿಲಿಪ್ಸ್ ಕ್ಲಿಯರ್ ಮಾಡಿ ಆ ವರ್ಷ ಮೇನ್ಸ್ ಅಪಿಯರ್ ಆಗಿದೆ ನಾನು. ಅವಾಗ ನನ್ಗೆ 2 ಆಪ್ಷನ್ ಇತ್ತು ಅವಾಗ. ಸೊ ನಾನು ಪಬ್ಲಿಕ್ ಅಡ್ಮಿಷನ್ ಮತ್ತು ಸೋಷಿಯಾಲಜಿ 2 ಆಪ್ಷನ್ ತಗೊಂಡು ಅಪಿಯರ್ ಆದ್ರೆ ಬಟ್ ಆ ವರ್ಷ ಮೇನ್ಸ್ ಕ್ಲಿಯರ್ ಮಾಡಕ್ ಆಗಲಿಲ್ಲ. ಸೊ ನಂತರ ಇಮಿಡಿಯೇಟ್ಲಿ ನಾನು ಒಂದು ಪ್ರೈವೇಟ್ ಕಂಪನಿಗೆ ಒಂದು ಮೂಡ್ರಾಪ್ ಲ್ಯಾಬ್ಸ್ ಅಂತ ಒಂದು ಸ್ಟಾರ್ಟ್ ಅಪ್ ಕಂಪನಿ ಇದೆ ಬೆಂಗಳೂರು ಬೇಸ್ಡ್. ಅದರಲ್ಲಿ ಆಸ್ ಎ ಜೂನಿಯರ್ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಜಾಯ್ನ್ ಆಗಿ ಒಂದು 5-6 ತಿಂಗಳಿಗೆ ಮಾತ್ರ ಕೆಲಸ ಮಾಡಿ ಅಲ್ಲಿಂದ ಬಿಟ್ಟು ಬಂದು ಧಾರವಾಡಕ್ಕೆ ಬಂದೆ. ನಾನು ಧಾರವಾಡಕ್ಕೆ ಬಂದು ಓದ್ತಾ ಇರ್ಬೇಕಾದ್ರೆ 2012 ಇನ್ನೊಂದು RFO ಎಕ್ಸಾಮ್ ಕೊಟ್ಟಿದ್ದೆ ನಾನು. ಸೊ ಅಲ್ಲಿ ಫಿಸಿಕ್ಸ್ ಮತ್ತು ಕೆಮಿಸ್ಟ್ರಿ ಆಪ್ಷನ್ ತಗೊಂಡು ಅಪಿಯರ್ ಆಗಿದ್ದೆ. ಸೊ ನೋಟೇಬಲ್ ನಾನು ಕರ್ನಾಟಕದಲ್ಲಿ ಹೈಯೆಸ್ಟ್ ಮಾರ್ಕ್ ತಗೊಂಡಿದ್ದೆ. ಅಲ್ಲಿ ಫಿಲಿಮ್ಸ್ ಮತ್ತೆ ಮೀನ್ಸ್ ಗೆ ಈಕ್ವಲ್ ವಿಡೇಜ್ ಇರುತ್ತೆ. ಐ ಥಿಂಕ್ 75-76 ಆಪ್ಷನ್ ಅಲ್ಲಿ ತಗೊಂಡಿದ್ದೆ. ನಂತರ ಒಂದು ವರ್ಷ ಓದ್ತಾ ಇದ್ದೆ. ಆ ವರ್ಷ 2013 UPSC ಫಿಲಿಮ್ಸ್ ಕ್ಲಿಯರ್ ಮಾಡಿ ಆ ವರ್ಷ ಮೀನ್ಸ್ ಕೊಟ್ಟೆ ಪಬ್ಲಿಕ್ ಅಂಶ ಆಪ್ಷನ್ ಇತ್ತು ಅಗೇನ್. ಸೊ ಅಗೇನ್ ನಾನು ಇಂಟ್ರೂ ಅಲ್ಲಿ ಮೀನ್ಸ್ ಅನ್ನ ಕ್ಲಿಯರ್ ಮಾಡಕ್ ಆಗಲಿಲ್ಲ. ಸೊ ಅದೇ ಸಮಯದಲ್ಲಿ RFO ಎಕ್ಸಾಮ್ ರಿಸಲ್ಟ್ ಬಂದಿತ್ತು. ಬಟ್ ನಾನು ಒಂದು ಫೆಲೋಶಿಪ್ ಗೆ ಅಪ್ಲೈ ಮಾಡಿದ್ದೆ. ಸೊ ಆ ಫೆಲೋಶಿಪ್ ಅನ್ನ ಸಿಕ್ಕಿದ ನಂತರ ನಾನು RFO ಬೇಡ ಅಂತ ಹೇಳಿ ಫೆಲೋಶಿಪ್ ಜಾಯ್ನ್ ಆಗಿ ಅಂತ ಅಲ್ಲಿಂದ ಮಕ್ಕಳು ಬಂದು 2014 ಮತ್ತೆ ಪಬ್ಲಿಕ್ ಅಡ್ಮಿಷನ್ ಆಪ್ಷನ್ ಜೊತೆ ಅಪಿಯರ್ ಆಗಿ ಎಕ್ಸಾಮ್ ಗೆ ಯುವಾಗ ಸೆಲೆಕ್ಟ್ ಆಗಿ ಈಗ ಪ್ರಸ್ತುತ ಆಡಿಪಾಲ್ ಕೆಲಸ ಮಾಡ್ತಾ ಇದ್ದೀನಿ. 2.5 ವರ್ಷ ಆಯ್ತು. ವೆರಿ ನೈಸ್ ಸರ್, ವೆರಿ ನೈಸ್. ತಮ್ಮ ಸಾಧನೆ ಗಾಥೆ ಕೇಳ್ತಾ ಹೋದ್ರೆ ಹಾಗೆ ರೋಮಾಂಚನ ಬರುತ್ತೆ. ವೆರಿ ನೈಸ್. ಚೆನ್ನಾಗಿ ತಮ್ಮ ಸ್ಪರ್ಧಾತ್ಮಕ ಜರ್ನಿಯಲ್ಲಿ ಸುಮಾರು ಎಷ್ಟು ಎಕ್ಸಾಮಿನೇಷನ್ ಗಳನ್ನ ತಾವು ಕ್ಲಿಯರ್ ಮಾಡಿದ್ರಿ ಸರ್? ತುಂಬಾ ಆಲ್ಮೋಸ್ಟ್ ಒಂದು 5-6 ಎಕ್ಸಾಮ್ ಕ್ಲಿಯರ್ ಮಾಡಿದ್ನಿ ನಾನು. ಸೊ ಬಹಳ ಸೀರಿಯಸ್ ಆಗಿ ಬೇರೆ ಬೇರೆ ತುಂಬಾ ಜಿಪಿಆರ್ ಆಗ್ತಿಲ್ಲ ನಾನು, ಬಹಳ ಫೋಕಸ್ಡ್ ಆಗಿದೆ ಸುಮ್ಮನೆ. ಯಾಕಂದ್ರೆ ಈ ತಮ್ಗೆ ಗೊತ್ತೇ ಇದೆ, ಪ್ರತಿ ಎಕ್ಸಾಮ್ಗೆ ತುಂಬಾ ಸಿಮಿಲರ್ ಅನಿಸ್ಬಹುದು ಮೇಲ್ನೋಟಕ್ಕೆ. ಬಟ್ ತುಂಬಾ ಸ್ವಲ್ಪ ನಾವು ಆಳವಾಗಿ ನೋಡಿದಾಗ ಪ್ರತಿ ಎಕ್ಸಾಮ್ಗೆ ತಮ್ಮದೇ ಆದಂತ ಬಹಳ ಪರ್ಟಿಕ್ಯುಲರ್ ಸ್ಪೆಸಿಫಿಕ್ ರಿಕ್ವೈರ್ಮೆಂಟ್ ಇರುತ್ತೆ. ಸೊ ಅದರಲ್ಲಿ ನಾನು KS ಅಂದ್ರೆ ಬಹಳ ಸ್ಪಷ್ಟವಾಗಿದ್ದರಿಂದ ಅದ್ರ ರಿಲೇಟೆಡ್ ಒಂದೆರಡು RFO ಎಕ್ಸಾಮ್ ಕೊಟ್ಟಿದ್ದೆ. ಬಟ್ KS ಮತ್ತೆ UPSC ಸಿವಿಲ್ ಸರ್ವಿಸ್ ಎಕ್ಸಾಮ್ಸ್ ಮಾತ್ರ ಅಪಿಯರ್ ಆಗ್ತಾ ಇದ್ದೆ ನಾನು. UPSC ಅಲ್ಲಿ ಮಾತ್ರ ನಂಗೆ ಮೀನ್ಸ್ ಕೂಡ ಸಾಧ್ಯ ಆಯ್ತು. ಈ ಎರಡಲ್ಲಿ 2ನೇ ಅಟೆಂಪ್ಟಲ್ಲಿ ನಾನು KS ಕ್ಲಿಯರ್ ಮಾಡಿದ್ದೆ. RFO ಎಕ್ಸಾಮ್ ಒಂದು ಆಲ್ಮೋಸ್ಟ್ ಅದು ಫಿಲಿಮ್ ಸಿಮಿಲರ್ ಸಿಲೆಬಸ್ ಅಲ್ಲಿ ಇತ್ತು. ಸೊ ಇಲ್ಲಿ KS ಅಲ್ಲಿ ಯಾವ ರೀತಿ ಅದ್ರಲ್ಲಿ ಇತ್ತು ಅದೊಂದು ಕೊಟ್ಟಿದ್ದೆ ಎಕ್ಸಾಮ್. ಅದನ್ನ ಬಿಟ್ಟರೆ ಸ್ಟಾಫ್ ಸೆಲೆಕ್ಷನ್ CGL ಐ ಥಿಂಕ್ ನಾನು 2nd ಟೈರ್ ಕ್ಲಿಯರ್ ಮಾಡಿದ್ದೆ. ನಂತರ ಅಪಿಯರ್ ಆಗಲಿಲ್ಲ ನಂತರ ಸೆಲೆಕ್ಷನ್ ಪ್ರೊಸೆಸ್ ಗೆ. ಅಂದ್ಬಿಟ್ಟು PA ಮಾಡಿ ಪೋಸ್ಟ್ ಎಕ್ಸಾಮ್ ಕೊಟ್ಟಿದ್ದೆ ಅಷ್ಟೇ. ಬಹಳ ಫೋಕಸ್ ಆಗಿರೋದ್ರಿಂದ KS ಗೆ ಅಂತ ಹೇಳಿ ಪ್ರಿಪೇರ್ ಮಾಡ್ತಾ ಇದ್ದೆ. ಬೇರೆ ಯಾವ್ದು PSI ಆಗಲಿ ಅದರ ಹುಡುಗಿ ಎಕ್ಸಾಮ್ ಅದು ಬರ್ದಿಲ್ಲ ಅಂತ. ವೆರಿ ನೈಸ್ ಸರ್. ಮೂಲತಃ ತಾವು ಇಂಜಿನಿಯರಿಂಗ್ ಬ್ಯಾಕ್ ಗ್ರೌಂಡ್ ಅವರು, ತಾವು ಸ್ಪರ್ಧಾತ್ಮಕ ಜಗತ್ತಿಗೆ ಬರೋಕೆ ತಮಗೆ ಇನ್ಸ್ಪಿರೇಷನ್ ಯಾರಾಗಿತ್ತು ಸರ್? ಇದು ಸ್ಪರ್ಧಾತ್ಮಕ
ಈ ಜಗತ್ತಿಗೆ ಬರುದು ಈ ಫೀಲ್ಡ್ಗೆ ಬರುದು ಬಹಳ ಹಿಂದಿನ ಕನಸ ಆಗೈತೆ ನನ್ನ. ಅವಾಗ ಇದು ಆಶ್ಚರ್ಯ ಆಗ್ಬೋದು ಅಂದ್ರೆ 2004 ಸಹ KS ಕಾಲ್ ಫಾರ್ಮ್ ಆಗಿತ್ತು, 4 ಇಲ್ಲ 5. ಸೊ ತಮ್ಗೆ ಗೊತ್ತಿಲ್ಲ 2004 ನಾನು 8th ತರಗತಿಯಲ್ಲಿ ಓದ್ತಾ ಇದ್ದೆ. ಹೌದು. ಸೊ ಅವತ್ತರಿಂದ ಸೊ ನಾನು ಫಿಲ್ಮ್ಸ್ ಮೇನ್ಸ್ ಅನ್ನ ಫಾಲೋ ಮಾಡ್ತಾ ಇದ್ದೀನಿ. ಪ್ಯಾಟ್ರನ್ ಎಕ್ಸಾಮ್ ಬಂದದ್ದು ಅಂತೇಳಿ ಬಹಳ ದಿವಸ ಕನಸಾಗಿತ್ತು. ಚಿಕ್ಕೊಂಡಿದ್ದಾಗ ನಮ್ಮ ಚಿಕ್ಕಪ್ಪನವರಾಗಿರ್ಬೋದು, ಅವರು ಡಿಪೆಂಡ್ ಮಾಡಿದ್ದು, ಅವ್ರ ಸ್ವಲ್ಪ ಈ ಇದ್ರ ಬಗ್ಗೆ ಸ್ವಲ್ಪ ದಾವಾಡ ಬಗ್ಗೆ ಕಾಂಪಿಟೇಟಿವ್ ಬಗ್ಗೆ ಸ್ವಲ್ಪ ಐಡಿಯಾ ಕೊಡ್ತಿದ್ರು. ಸೊ ತುಂಬಾ ಚಿಕ್ಕೊಂಡಿದ್ದಾಗ ಈ ಕನಸಿತ್ತು ನಂದು. ಬಟ್ ತುಂಬಾ ಕಾನ್ಶಿಯಸ್ ಆಗಿ ಡಿಸಿಷನ್ ನಾನು ಇಂಜಿನಿಯರಿಂಗ್ ಅವಶ್ಯಕತೆ ಇದೆ ಅಂತ ಹೇಳಿ ನಾನು ಬೇರೆ ಡಿಗ್ರಿ ತಗೋಬಿತ್ತು, 3 ಇಯರ್ 3 ಇಯರ್ ಡಿಗ್ರಿ. ತುಂಬಾ ಇಂಜಿನಿಯರಿಂಗ್ ತುಂಬಾ ಒಳ್ಳೆ ರ್ಯಾಂಕ್ ಬಂದಿರೋದ್ರಿಂದ ಈ ಅವಕಾಶ ಮಿಸ್ ಮಾಡೋದು ಅಂತ ಹೇಳಿ ನಾನು ಮತ್ತೆ ಇಂಜಿನಿಯರಿಂಗ್ ಹೋಗಿ ಇಲ್ಲಿ ಬಂದೆ. ವೆರಿ ನೈಸ್ ಸರ್, ವೆರಿ ನೈಸ್. ತಾವು ಕಾಲೇಜಿನ ಸಮಯದಲ್ಲಿ ಹೈಸ್ಕೂಲ್ ಸಮಯದಿಂದನೇ KS ಅನ್ನ ಫಾಲೋ ಮಾಡ್ತಾ ಬರ್ತಿದ್ದೀರಿ. ಈಗ ಕೂಡ ಹಲವಾರು ವಿದ್ಯಾರ್ಥಿಗಳು ಇರ್ತಾರೆ ಹೈಸ್ಕೂಲ್ ಅಥವಾ ಕಾಲೇಜಿನ ಸಮಯದಿಂದಲೇ ನಾನು KS ಗೆ ಅಥವಾ IAS ಗೆ ಪ್ರಿಪೇರ್ ಆಗ್ಬೇಕು ಅಂತ ಅನ್ಕೊಂಡ್ರೆ ಅವರಿಗೆ ತಮ್ಮ ಸಲಹೆ ಏನು ಸರ್? ಒಂದು ವಿಷಯವನ್ನ ಅಲ್ಲಿ ಸೂಕ್ಷ್ಮ ಗಮನಿಸಬೇಕು. ತುಂಬಾ ಕಡೆ ನಾನು ಇದನ್ನ ಹೇಳ್ತಾ ಇರ್ತೀನಿ, ನಾವು ತುಂಬಾ ಜನ ಇಂಜಿನಿಯರಿಂಗ್ ಓದ್ತೀವಿ, ಮೆಡಿಸಿನ್ ಓದ್ತೀವಿ, ತುಂಬಾ ಜನ BSc ಓದ್ತಾರೆ, BA ಓದ್ತಾರೆ, ಬೇರೆ ಬೇರೆ ಫೀಲ್ಡ್ ಗಳಿಂದ ಮುಂದೆ ಯಾವಾಗ ನಾವು ಈ ಫೀಲ್ಡ್ ಗೆ ಇಳಿತೀವಿ, ತುಂಬಾ ಜನ ಮಾಸ್ಟರ್ಸ್ ಸ್ಟ್ಯಾಂಡರ್ಡ್, ತುಂಬಾ ಜನ ಸೀನಿಯರ್ಸ್ ಏನೇ ಓದಕ್ಕೆ ಹೇಳ್ತಾರಪ್ಪ ಅಂದ್ರೆ ನಮಗೆ ಒಳ್ಳೆ ತರಗತಿ ಬುಕ್ ಅನ್ನ ತಯಾರು ಹೇಳ್ತಾರೆ 8, 9, 10, 11, 12. ತುಂಬಾ ಜನ. ಸೊ ಅದು ಅಷ್ಟೇ ಕಠೋರ ಸತ್ಯನೂ ಇದೆ. ಅದು ಸಿಂಪಲ್ ಫ್ಯಾಕ್ಟ್ ದಟ್ ನಾವು ಅಲ್ಲಿ ಎಷ್ಟು ಸೀರಿಯಸ್ ಆ ಸಬ್ಜೆಕ್ಟ್ ನ ಓದಬೇಕಾಗಿತ್ತು ಅಥವಾ ಅದ್ರ ಇಂಪಾರ್ಟೆನ್ಸ್ ಎಷ್ಟು ಅಲ್ಲಿ ತಿಳ್ಕೊಳ್ಳಿಕ್ ಸಾಧ್ಯ ಆಗಿರಲಿಲ್ಲ ನಮಗೆ. ಮತ್ತೆ ನಾವು ಅದನ್ನೇ ಓದ್ತೀವಿ. ನಮಗೆ ಎಷ್ಟು ಅನ್ಸುತ್ತೆ ಇಂತ ಒಂದು ಇಷ್ಟ ಪ್ರಮುಖವಾದ ವಿಷಯವನ್ನು ನಾವು ಎಷ್ಟು ಕ್ಷುಲ್ಲಕವಾಗಿ ಕನ್ಸಿಡರ್ ಮಾಡಿದ್ದೀವಿ ನಾವು ಅದು ಸಮಯದಲ್ಲಿ ಖಂಡಿತವಾಗಿ ಅನ್ಸುತ್ತೆ. ಓಕೆ, ಈ ಫ್ಯಾಕ್ಟ್ ಅದಾಗಿ ಈ ಎಕ್ಸಾಮಿನೇಷನ್ ಅಲ್ಲಿ ಎಸ್ಪೆಷಲಿ ದಟ್ ಇನ್ಕ್ಲೂಡ್ ಅ ರಿಟರ್ನ್ ಕಾಂಪೋನೆಂಟ್ ಇರುತ್ತೆ. ಮಲ್ಟಿಸೆಸ್ ಎಕ್ಸಾಮ್ ಅಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಪಾರ್ಟ್ ಯೋರ್ ರೈಟಿಂಗ್ ಸ್ಕಿಲ್ಸ್. ಒಂದು ವಿಷಯವನ್ನು ಯಾವ ರೀತಿ ಕಾಂಪ್ರಿಹೆನ್ಷನ್ ಮಾಡ್ತೀವಿ, ಮತ್ತೆ ಅದ್ರ ಯಾವ ರೀತಿಯಾಗಿ ನಾವು ಆನ್ಸರ್ ನ ಬರೀಕ್ ಸಾಧ್ಯ ಆಗುತ್ತೆ. ರೈಟಿಂಗ್ ಸ್ಪೀಡ್ ಇನ್ಕ್ಲೂಡ್ ಒನ್ ಈಸ್ ರೈಟಿಂಗ್ ಸ್ಪೀಡ್ ದಟ್ ಮ್ಯಾಟರ್ಸ್. ಸೊ ಇಲ್ಲಿವರೆಗೆ ಆ ಕ್ಯಾಂಡಿಡೇಟ್ ಎಲ್ಲಾ ಆನ್ಸರ್ ಅನ್ನು ಟಚ್ ಮಾಡಕ್ ಆಗಲ್ಲ, ಸಿಂಪ್ಲಿ ಕ್ಯಾನಾಟ್ ಎಕ್ಸ್ಪೆಕ್ಟ್ ಟು ಬಿ ಕ್ಲಿಯರ್ ಮೀನ್ಸ್ ಆರ್ ಟು ಬಿ ಇನ್ ದ ಫೈನಲ್ ಲಿಸ್ಟ್. ಓಕೆ, ದಟ್ ಒನ್ ಆಫ್ ದ ಮೋಸ್ಟ್ ಇಂಪಾರ್ಟೆಂಟ್ ಕ್ರೈಟೀರಿಯಾ. ಸೊ ಯಾವಾಗ ನೀವು ಹೈಸ್ಕೂಲ್ ಆಗಲಿ ಗ್ರಾಜುಯೇಷನ್ ಅಂತ ಇಲ್ಲಿ ಮಾಡ್ತಾ ಇರ್ತೀರಾ, ಸೊ ನಿಮ್ದು ಯೂನಿವರ್ಸಿಟಿ ರಿಕ್ವೈರ್ಮೆಂಟ್ ಆಗಲಿ ನಿಮ್ಮ ಆ ಪರ್ಟಿಕ್ಯುಲರ್ ಕೋರ್ಸ್ ರಿಕ್ವೈರ್ಮೆಂಟ್ ಏನೇ ಇದ್ರು, ಯು ಕ್ಯಾನ್ ಕಂಟಿನ್ಯೂಸ್ಲಿ ಟ್ರೈ ಟು ಇಂಪ್ರೂವ್ ದಿಸ್ ಆಸ್ಪೆಕ್ಟ್. ಇಟ್ ಇಸ್ ರೈಟಿಂಗ್ ಸ್ಪೀಡ್ ಒಂದು, ಅಂಡ್ ದರ್ ಇಸ್ ಕಾಂಪ್ರಿಹೆನ್ಷನ್. ಕಾಂಪ್ರಿಹೆನ್ಷನ್ ಅಂದ್ರೆ ತುಂಬಾ ವಿಷಯಗಳನ್ನ ಓದ್ತಾ ಇರ್ತೀವಿ, ನ್ಯೂಸ್ ಅಲ್ಲಿ ಓದ್ತಾ ಇರ್ತೀವಿ, ತುಂಬಾ ಬುಕ್ ಅನ್ನು ಓದ್ತಾ ಇರ್ತೀವಿ. ಸೊ ಎಷ್ಟರ ಮಟ್ಟಿಗೆ ನಾವು ನಮ್ಮ ಸಿಲೆಬಸ್ ಗೆ ಆ ಬೇರೆ ಬೇರೆ ಬುಕ್ ಇಂದ ಕೆಲವೊಂದು ಪಾಯಿಂಟ್ಸ್ ಗಳನ್ನ ಪಿಕ್ಅಪ್ ಮಾಡ್ಕೊಂಡು ಇನ್ಕ್ಲೂಡ್ ಮಾಡ್ತೀವಿ ಅನ್ನೋದ್ರ ಮೇಲೆ ಸಕ್ಸಸ್ ಡಿಪೆಂಡ್ ಆಗುತ್ತೆ ಕ್ಯಾಂಡಿಡೇಟ್. ಆ ರೀತಿಯಾಗಿ ನೀವು ಖಂಡಿತವಾಗಿ ಲಾಂಗ್ ಟರ್ಮ್ ಅಲ್ಲಿ ಈ ರೀತಿ ಓದಕ್ ಸ್ಟಾರ್ಟ್ ಮಾಡಬಹುದು. ಒಂದೆರಡು ಎಕ್ಸಾಂಪಲ್ ಹೇಳ್ತೀನಿ, ನಂದು ತುಂಬಾ ಸಂಕ್ಷಿಪ್ತ ಸಿಂಪಲ್ ಆಗಿ ಹೇಳ್ತೀನಿ, ಎಷ್ಟು ಹೆಲ್ಪ್ ಆಗ್ತಾವ ಅಂದ್ರೆ. ಸೊ ಇಂಜಿನಿಯರಿಂಗ್ ಇದ್ದಾಗ ನಮಗೆ ಒಂದು ಕಾನ್ಸ್ಟಿಟ್ಯೂಷನ್ ಅಂತೇಳಿ ಕ್ವಾಲಿಫೈಯಿಂಗ್ ಪೇಪರ್ ಇರುತ್ತೆ, ವಿಚ್ ಇಸ್ ನಾನ್ ಕ್ರೆಡಿಟ್. ಸೊ ಅದು ನಮಗೆ ಫೈನಲ್ ಪರ್ಸೆಂಟೇಜ್ ಅಲ್ಲಿ ಕೌಂಟ್ ಆಗಲ್ಲ. ಅದ್ ನನ್ ತಮ್ಮ ತುಂಬಾ ಫ್ರೆಂಡ್ಸ್ ತುಂಬಾ ಕ್ಯಾಶುವಲ್ ಆಗಿ ತೋತಾ ಇದ್ರು, ಸುಮ್ನೆ ಒಂದ್ ಯಾವ್ದು ರೆಫರೆನ್ಸ್ ಒಂದ್ ಯಾವ್ದು ಬುಕ್ ಓದುದು ಅಥವಾ ಸುಮ್ನೆ ಸಿಂಪಲ್ ಯಾರೊಬ್ರು ಮಾಡಿದ್ ನೋಟ್ಸ್ ಓದಿ ಸುಮ್ನೆ ಕ್ಲಿಯರ್ ಮಾಡೋದು ತುಂಬಾ ಸೀರಿಯಸ್ ಇರಲಿಲ್ಲ. ನನಗೆ ಗೊತ್ತಿತ್ತು ಅದು ದಿಸ್ ಇಸ್ ಗೋಯಿಂಗ್ ಟು ಬಿ ಎನ್ ಮದರ್ ಆಫ್ ಆಲ್ ಎಕ್ಸಾಮ್ಸ್ ಇಂದ ಕಾಂಪಿಟೇಟಿವ್ ಎಕ್ಸಾಮಿನೇಷನ್. ಸೊ ಅವಾಗ ನನಗೆ ತುಂಬಾ ಅಲ್ಲಿ ಕೊಟ್ಟಿರ್ತಕ್ಕಂಥ 2-3 ರೆಫರೆನ್ಸ್ ಬುಕ್ ಓದುದು, ಅಲ್ಲಿ ಬರ್ತಕ್ಕಂಥ ಆನ್ಸರ್ ನ ತುಂಬಾ ಸೀರಿಯಸ್ ಆಗಿ ನಾವು ಮೇನ್ಸ್ ಇವತ್ತು ಯಾವ ರೀತಿ ಬರೀತೀವಿ ಆ ರೀತಿ ಪ್ರಾಕ್ಟೀಸ್ ಮಾಡಿದಾಗ ಸೊ ಅಲ್ಲಿ ಏನಾಗ್ತಾ ಇರುತ್ತೆ ನೀವು ಎಲ್ಲ ಮಾಡ್ತಾ ಇರ್ತಾರೆ, ಇನ್ನೊಬ್ಬ ಲೆಕ್ಚರ್ ಲಾ ಗ್ರಾಜುಯೇಟ್ ಚೆಕ್ ಮಾಡ್ತಾ ಇದ್ದಾರೆ. ಸೊ ಯು ವಿಲ್ ಗೆಟ್ ಸಮ್ ಅಥೆಂಟಿಕ್ ಫೀಡ್ಬ್ಯಾಕ್ ಆಲ್ಸೋ ಯು ಇನ್ಕಲ್ಕೇಟ್. ಅದೇ ರೀತಿಯಾಗಿ ಇನ್ನೊಂದು ಸೆಮಿಸ್ಟರ್ ನಮ್ಗೆ ಎನ್ವೈರನ್ಮೆಂಟ್ ಅಥವಾ ಸಬ್ಜೆಕ್ಟ್ ಗೊತ್ತು, ಅದೇ ಅಗೇನ್ ನಾನ್ ಕ್ರೆಡಿಟ್ ಸಬ್ಜೆಕ್ಟ್ ವಿಚ್ ನಾಟ್ ಇನ್ಕ್ಲೂಡ್ ಆರ್ ಪರ್ಸೆಂಟೇಜ್. ಸೊ ಅವಾಗೂ ಸಹ ನಾವು ತುಂಬಾ 50 ಮಾರ್ಕ್ಸ್ ಅಲ್ಲಿ 10-15 ಮಾರ್ಕ್ಸ್ ಬರಬೇಕಾದ್ರೆ ತುಂಬಾ ಸೀರಿಯಸ್ ಆಗಿ ಇವತ್ತು ಮಿನಿಟ್ ಯಾವ ಆನ್ಸರ್ ಸ್ಟ್ರಕ್ಚರ್ ಮಾಡ್ತೀವಿ ಆ ರೀತಿ ಬರಕ್ ಅವತ್ತೇ ಪ್ರಾಕ್ಟೀಸ್ ಮಾಡ್ತಾ ಬರ್ತಿದ್ದೆ ನಾವು. ಸೊ ದಟ್ ಹ್ಯಾಬಿಟ್ ಆಫ್ ಅನ್ಕಾನ್ಶಿಯಸ್ ಏನೊಂದು ಎಫರ್ಟ್ ಇರುತ್ತೆ ನಮ್ಗೆ, ಖಂಡಿತವಾಗಿ ನಮಗೆ ಲಾಂಗ್ ಟರ್ಮ್ ಅಲ್ಲಿ ಸ್ಕಿಲ್ಸ್ ಇದಾವೆ. ರೈಟಿಂಗ್ ಸ್ಕಿಲ್ಸ್ ಅಂಡ್ ರೀಡಿಂಗ್ ಸ್ಕಿಲ್ಸ್ ಯಾವ್ದು ಒಂದ್ ಎರಡು ದಿವಸ ಅಥವಾ 3-4 ತಿಂಗಳು ಡೆವಲಪ್ ಮಾಡ್ತಂದ್ರೆ ಖಂಡಿತ ಸಾಧ್ಯವಿಲ್ಲ ಅದು. ಸೊ ಆ ರೀತಿ ನಾವು ಲಾಂಗ್ ಟರ್ಮ್ ಅಲ್ಲಿ ಒಂದು ಕಾನ್ಶಿಯಸ್ ಆಗಿ ಎಫರ್ಟ್ ಮಾಡ್ತಾ ಇದ್ರೆ ಖಂಡಿತವಾಗಿಯೂ ಅವು ನಿಮ್ಮ ಟೋಟಲ್ ಪರ್ಸನಲ್ ಡೆವಲಪ್ಮೆಂಟ್ ಆಗಿರ್ಬೋದು, ನಿಮ್ ಟೋಟಲ್ ಸಬ್ಜೆಕ್ಟ್ ಅಂಡರ್ಸ್ಟ್ಯಾಂಡ್ ಆಗಲಿ ಖಂಡಿತವಾಗಿ ಹೆಲ್ಪ್ ಆಗ್ತವೆ. ಸೊ ಇದನ್ನ ಯಾರು ಇನ್ನು ಚಿಕ್ಕ ವಯಸ್ಸಲ್ಲಿ ಗ್ರಾಜುಯೇಟ್ ಲೆವೆಲ್ ಅಲ್ಲಿ ಹುಡುಗರು ತುಂಬಾ ಸೀರಿಯಸ್ ಆಗಿ ಥಿಂಕ್ ಮಾಡ್ತಾ ಇದ್ದಾರೆ, ಖಂಡಿತವಾಗಿ ಈ ಮೆಥಡ್ ಗಳನ್ನು ಅಳವಡಿಸಿಕೊಂಡ್ರೆ ಖಂಡಿತವಾಗಿ ಸಹಾಯ ಆಗುತ್ತೆ ಅವರಿಗೆ. ಹೌದು ಸರ್, ಡೆಫಿನೆಟ್ಲಿ, ಥ್ಯಾಂಕ್ ಯು ವೆರಿ ಮಚ್. ಅಂಡ್ ಪ್ರಿಲಿಮ್ಸ್ ಎಕ್ಸಾಮಿನೇಷನ್ ಗೆ ಯಾವ ರೀತಿ ತಂತ್ರಗಳನ್ನ ಶಾರ್ಟ್ ಕಟ್ ಟ್ರಿಕ್ಸ್ ಅನ್ನ ಯಾವ ರೀತಿ ಮಾಡಿದ್ರೆ ಪ್ರಿಲಿಮ್ಸ್ ಅಲ್ಲಿ ಸರ್ ವೆನ್ ಯು ಆರ್ ಲಾಂಗ್ ಟರ್ಮ್ ಅಲ್ಲಿ ಲಿಟರ್ಸ್ ಈಗ ಎಕ್ಸಾಮ್ ಏನು 1 ವರ್ಷ ಅಥವಾ 2 ವರ್ಷ ಇದ್ದಾಗ ಓದ್ತಾ ಇರ್ಬೇಕು, ಒಂದು ಸ್ಟ್ರಾಟಜಿ ಬೇರೆ ಇರಬೇಕು. ಸೊ ಎಕ್ಸಾಮ್ ಹತ್ರ ಹತ್ರ ಬಂದಾಗ ಯು ನೀಡ್ ಟು ಪ್ರಿಯಾರಿಟೈಸ್. ಸೊ ಇಲ್ಲಿ ಏನಾಗ್ತಾ ಇದ್ರೆ ಅಂತ ಹೇಳಿ 2 ಪೇಪರ್ ಅಲ್ಲಿ 4 ಮಾರ್ಕ್ಸ್ ಇರುತ್ತೆ, 200 ಕ್ವಶನ್ಸ್ ಆನ್ಸರ್ ಮಾಡುವಾಗ ನೀವು ಯಾವ ಕ್ವಶನ್ ಆನ್ಸರ್ ಮಾಡಿದ್ರೆ ಒಂದು ಮ್ಯಾಟರ್ ಆಗಲ್ಲ, ವೆದರ್ ಆನ್ಸರಿಂಗ್ ಒನ್ ಆಫ್ ದಿ ಮೋಸ್ಟ್ ಡಿಫಿಕಲ್ಟ್ ಕ್ವಶನ್ ಅಥವಾ ಮೋಸ್ಟ್ ಈಸಿಯಸ್ಟ್ ಕ್ವಶನ್ ಅಂತ ಸಮಸ್ಯೆ ಮ್ಯಾಟರ್ ಆಗಲ್ಲ ಇಲ್ಲಿ.
ಒನ್ ಆಫ್ ದಿ ಮೋಸ್ಟ್ ಡಿಫಿಕಲ್ಟ್ ಕ್ವಶನ್ ವಿಚ್ ಮೋಸ್ಟ್ ಆಫ್ ಕ್ಯಾಂಡಿಡೇಟ್ಸ್ ಅನ್ನು ಆನ್ಸರ್ ಮಾಡಿದ್ರು ಆನ್ಸರ್ ಮಾಡಿದ್ದು ತುಂಬಾ ಸಿಂಪಲ್ ಆಗಿ ಕ್ವಶನ್ ನೀವು ಏನಾದ್ರೂ ತಪ್ಪು ಮಾಡಿದ್ರೆ ಬೋತ್ ಕ್ವಶನ್ಸ್ ಕ್ಯಾರ್ ಈಕ್ವಲ್ ವೇಟೇಜ್ ಇಲ್ಲಿ ಆಮೇಲೆ ಇಂಜಿನಿಯರಿಂಗ್ ಪ್ಲೇಸ್ಮೆಂಟ್ ಗೆಲ್ಲ ತುಂಬಾ ಡಿಫರೆನ್ಸ್ ಇರುತ್ತೆ ಒಂದು ಕೀ ಕ್ವಶನ್ಸ್ ಒಂದು ಏನೋ ಇಟ್ಟಿರ್ತಾರೆ ಅವರು ಆ ರೀತಿ ಕಾನ್ಸೆಪ್ಟ್ ಇರಲಿಲ್ಲ ಇಲ್ಲಿ ಸೊ ಎಕ್ಸಾಮ್ ಹತ್ರ ಬಂದಂಗೆ ನಾನು ಅನ್ಸಿ ಮಾಡಿದ್ದೆ ಯಾಕಂದ್ರೆ ಪೇಪರ್ ಅಲ್ಲಿ ಸಮಥಿಂಗ್ ತುಂಬಾ ವ್ಯಾಸ್ಟ್ ಆಗುತ್ತೆ ಸಿಲೆಬಸ್ ಒಂಥರ ಓಷನ್ ಇದ್ದಂಗೆ ಡಿ ಎಸ್ ಆಗಿಲ್ಲ ನಾವೆಲ್ಲ ಆಲ್ಮೋಸ್ಟ್ ಮೇನ್ ಸಿಲೆಬಸ್ ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿದ್ದಾರೆ ಸ್ವಲ್ಪ ಪೇಪರ್ ಟೂ ಅಲ್ಲಿ ಫೋಕಸ್ ಮಾಡಬೇಕು ಎಸ್ಪೆಷಲಿ ವಿತ್ ರೆಸ್ಪೆಕ್ಟ್ ಟು ಸ್ಟೇಟ್ ಪ್ರೋಗ್ರಾಮ್ಸ್ ಅಲ್ಲಿ ಮೆಂಟಲ್ ಲಿಬರ್ಟಿ ಕಾನ್ಸೆಪ್ಟ್ ಇದೆ ಸೊ ಅವನಲ್ಲಿ ಸ್ವಲ್ಪ ಜಾಸ್ತಿ ಫೋಕಸ್ ಮಾಡಿದ್ರೆ ವಿಚ್ ಎಕ್ಸಾಮ್ ಇಸ್ ಕ್ಲೋಸ್ ಲೆಟ್ ಸೇ ಒಂದ್ ತಿಂಗಳು ಎರಡು ತಿಂಗಳು ಇದ್ದಾಗ ಸೊ ಸ್ವಲ್ಪ ಆ ಪಾರ್ಟ್ ಅಲ್ಲಿ ಫೋಕಸ್ ಮಾಡಿದ್ರೆ ಈಗ ಫಿಲಿಮ್ಸ್ ಕ್ಲಿಯರ್ ತುಂಬಾ ಈಸಿಯಾಗಿ ಕ್ಲಿಯರ್ ಮಾಡಬಹುದು ಅಂತಕ್ಕಂಥ ಒಂದು ಅನಿಸಿಕೆ ನಂದ ಹೌದು ಸರ್ ಡೆಫಿನೆಟ್ಲಿ ನಂತರ ತಾವು ಮೇನ್ಸ್ ಗೆ ಪ್ರಿಪೇರ್ ಆಗ್ತಾ ಇರ್ತೀರಿ ಮೇನ್ಸ್ ನಲ್ಲಿ ಯಾವ ರೀತಿ ನೀವು ತಂತ್ರಗಳನ್ನ ಚೇಂಜ್ ಮಾಡ್ಬೇಕಾಗುತ್ತಾ ಅಥವಾ ಅದೇ ತಂತ್ರಗಳನ್ನ ಫಾಲೋ ಮಾಡಬೇಕಾಗುತ್ತೆ ಯಾವ ರೀತಿ ತಾವು ಪ್ರಿಪರೇಷನ್ ಅನ್ನು ಮಾಡಿದ್ರಿ ಸರ್ ಒಂದು ಲಾಂಗ್ ಟರ್ಮ್ ಅಲ್ಲಿ ಇದ್ದಾಗ ಫಿಲಿಮ್ಸ್ ಮತ್ತೆ ಮೇನ್ಸ್ ಸೆಪರೇಟ್ ಆಗಿ ಅವಶ್ಯಕತೆ ಇಲ್ಲ ಒಟ್ಟಿಗೆ ಅದು ಪ್ರಿಪರೇಷನ್ಸ್ ಆಗ್ತಾ ಇರುತ್ತೆ ಬಟ್ ಒಂದು ನನ್ನ ಅನಿಸಿಕೆ 2011 ನಾನು ಮೇನ್ಸ್ ಅಪಿಯರ್ ಆಗ್ಬೇಕಾದ್ರೆ ಸೊ ಸ್ವಂತ ನೋಟ್ಸ್ ಮಾಡಬೇಕು ಅಂತಕ್ಕಂತ ಒಂದು ಪರಿಕಲ್ಪನೆ ನಾನು ಅಷ್ಟೊಂದು ನಂಬಿರ್ಲಿಲ್ಲ ಟು ಬಿ ಹಾನೆಸ್ಟ್ ಸೊ ಒಂದು ಬುಕ್ಸ್ ಅನ್ನು ಓದಿದ್ರೆ ಆಯ್ತು ಒಂದು ರೆಫರೆನ್ಸ್ ಬುಕ್ಸ್ ಅನ್ನು ಓದಿದ್ರೆ ಆಯ್ತು ಅಂತ ಮಾಡ್ತಾ ಇದ್ದೆ ಸೊ ನಂದು ಸ್ಕೋರ್ ಸ್ವಲ್ಪ ನನ್ನ ಎಫರ್ಟ್ ತಕ್ಕಂಗೆ ಬಂತು ಬಟ್ ಇನ್ನು ತುಂಬಾ ಸ್ಕೋರ್ ಮಾಡ್ತಕ್ಕಂಥ ಅವಕಾಶ ಸಿಗಲಿಲ್ಲ ಯಾಕಪ್ಪ ನನ್ನ ಅನಿಸಿಕೆ ಮಟ್ಟಿಗೆ ಯಾಕಪ್ಪ ಅಂತಂದ್ರೆ ನಾನು ನನ್ನದೇ ಆದಂತ ಒಂದು ಸ್ವಂತ ನೋಟ್ಸ್ ಗಳನ್ನ ಮಾಡಿರಲಿಲ್ಲ ಅಂತಕ್ಕಂತ ನಾನು ಭಾವಿಸ್ತೀನಿ ಸೊ ಆ ತಪ್ಪ ನಾನು ಬಹಳ ಬೇಗನೆ ಅರಿತಿಕೊಂಡು ಸೊ ನಿಮ್ಗೆ ಗೊತ್ತಿದೆ 2011 ನನಗೆ 14 ವಯಸ್ಸಿನ ಮಿಡಲ್ ಅಲ್ಲಿ ಸಿಲೆಬಸ್ ಅನ್ನು ಕಂಪ್ಲೀಟ್ ಚೇಂಜ್ ಮಾಡಿದ್ರು ಸೊ ಡ್ರಾಫ್ಟ್ ಸಿಲೆಬಸ್ ಕೂಡ ಸಿಗ್ತಾ ಇತ್ತು ಸೊ ಅದು ತುಂಬಾ ವ್ಯಾಸ್ಟ್ ಆಗಿಬಿಡ್ತು ಇವತ್ತಾಗಲಿ ಇವತ್ತಲ್ಲೇ ಮಾರ್ಕೆಟ್ ಅಲ್ಲಿ ನೀವು ಜಿ ಎಸ್ 1, 2, 3, 4 ಅಂತಾರೆ ಎಂಟೈರ್ ಸಿಲೆಬಸ್ ಅನ್ನು ಕವರ್ ಮಾಡ್ತಕ್ಕಂತ 1 or 2 ಬುಕ್ ಸಿಗಲ್ಲ ನಮ್ಗೆ ಸೊ ಇಟ್ ಈಸ್ ಆಲ್ ಕ್ಯಾಂಡಿಡೇಟ್ ತನ್ನ ಸ್ವಂತವಾಗಿನೇ ಬೇರೆ ಬೇರೆ ಸೋರ್ಸ್ ಗಳಿಂದ ನೋಟ್ಸ್ ಗಳು ಮಾಡಬೇಕಾಗುತ್ತೆ ಸೊ ನೋಟ್ಸ್ ಮೇಕಿಂಗ್ ಈಸ್ ಅ ಕೀ ಸೊ ನೀವು ಯಾವ್ದೋ ಒಂದು ರೆಫರೆನ್ಸ್ ಬುಕ್ ತಗೊಂಡು ನೀವು ಓದಾಕಿದ್ರೆ ನಿಮ್ಮ ಕೆಲವೊಂದು ಸಿಲೆಬಸ್ ಇರ್ತಾನೆ ಕೆಲವೊಂದು ಪಾಯಿಂಟ್ಸ್ ಅನ್ನ ತುಂಬಾ ಎಫೆಕ್ಟ್ ಆಗಿ ಕವರ್ ಮಾಡ್ತಾ ಅನ್ಸುತ್ತೆ ಬಟ್ ಎಲ್ಲಿವರೆಗೆ ಆ ಪಾಯಿಂಟ್ಸ್ ನಿಮ್ಮ ಪರ್ಸನಲ್ ನೋಟ್ಸ್ ಅಲ್ಲಿ ಬರಲ್ಲ ಇಲ್ಲಿವರೆಗೆ ನೀವು ಎಕ್ಸಾಮ್ ಇನ್ನೊಂದು ತಿಂಗಳ 15 ರಿವೈಸ್ ಮಾಡಲ್ಲ ಇಲ್ಲಿವರೆಗೆ ನೀವು ಎಕ್ಸಾಮ್ ನಾಳೆಯಿಂದ 50 ರಿವೈಸ್ ಮಾಡಲ್ಲ ಅಲ್ಲಿವರೆಗೆ ಖಂಡಿತವಾಗಿಯೂ ಆ ಪಾಯಿಂಟ್ ನಿಮ್ಮ ಮೇನ್ ಆನ್ಸರ್ ಬುಕ್ ಅಲ್ಲಿ ಪ್ಲೇಸ್ ಬರಕ್ ಸಾಧ್ಯವಿಲ್ಲ ಇಂತಹ ಸಂದರ್ಭದಲ್ಲಿ ತುಂಬಾ ಪರ್ಸನಲೈಸ್ಡ್ ಮತ್ತೆ ತುಂಬಾ ಕಾಂಪ್ರಿಹೆನ್ಸಿವ್ ನೋಟ್ ಮಾಡಿ ತುಂಬಾ ಅವಶ್ಯಕವಾಗುತ್ತೆ ಸೊ ಈಗ ತುಂಬಾ ಟಾಪಿಕ್ಸ್ ನಾವು ನೋಡಿದ ಸಿಲೆಬಸ್ ಅಲ್ಲಿ ತುಂಬಾ ನಾವು ನೆಟ್ ಅನ್ನು ತಗೋಬೇಕಾಗುತ್ತೆ ಕೆಲವೊಂದು ರಿಸರ್ಚ್ ಪೇಪರ್ ಗಳನ್ನ ತಗೋಬೇಕಾಗುತ್ತೆ ಕೆಲವೊಂದು ತುಂಬಾ ಯಾರು ಸೀನಿಯರ್ಸ್ ಪ್ರೊಫೆಸರ್ಸ್ ಇದ್ದಾರೆ ಸ್ವಲ್ಪ ಭೇಟಿಯಾಗಿ ಮಾತಾಡಿ ತಗೋಬೇಕಾಗುತ್ತೆ ಅವನ್ನೆಲ್ಲವನ್ನು ಒಂದ್ ಕಡೆ ಸಿಗ್ಬೇಕು ನಮ್ಗೆ ನಾನು ಪ್ರಿಪರೇಷನ್ ಮಾಡುವಾಗ ನನ್ನ ರೂಮ್ ಅಲ್ಲಿ ಒಂದ್ 4 ಟ್ರೇ ತಂದು ಇಟ್ಬಿಟ್ಟಿದ್ದೆ ನೋಡಿ ಅದ ಮೇಲೆ ಜಿ ಎಸ್ 1, 2, 3, 4 ಅಂಡ್ ಆಪ್ಷನ್ ಅಂತ ಬರ್ದು ಇಟ್ಬಿಟ್ಟು ಏನೇ ನಾನು ಇವತ್ತು ಏನೇ ಒಂದು ಓದಕ್ ಹೋಗ್ಲಿ ಏನೇ ಬರೆಯಕ್ ಹೋಗ್ಲಿ ಏನೇ ಬರಿಬೇಕಾದ್ರೆ ಡ್ಯಾಶ್ ಮಸ್ಟ್ ಕಂಟಿನ್ಯೂ ರೆಫರೆನ್ಸ್ ಟು ದ ಸಿಲೆಬಸ್ ಈ ಸುಮ್ನೆ ಏನೋ ಒಂದಿದ್ದು ಆರ್ಟಿಕಲ್ ತುಂಬಾ ಚೆನ್ನಾಗಿದೆ ಅಂತ ತುಂಬಾ ಓದಿದ್ರೆ ತುಂಬಾ ಅದು ಅಷ್ಟೊಂದು ಇಲ್ಲಲ್ಲ ಯಾಕಂದ್ರೆ ನಾವಿಲ್ಲಿ ಏನ್ ಓದ್ಬೇಕು ಅನ್ನೋದಕ್ಕಿಂತ ಏನ್ ಓದ್ಬಾರ್ದು ತುಂಬಾ ಇಂಪಾರ್ಟೆಂಟ್ ಉಂಟು ಸೊ ಯು ನೀಡ್ ಟು ಮೇಕ್ ಅ ಡಿಸಿಷನ್ ಈಗ ಒಂಥರ ನಾವು ಕಾಸ್ಟ್ ಬೆನಿಫಿಟ್ ಅನಾಲಿಸಿಸ್ ಅಂತಾರಲ್ಲ ನಾವು ಎಷ್ಟು ಸಮಯವನ್ನು ನಾವು ಇಲ್ಲಿ ಇನ್ವೆಸ್ಟ್ ಮಾಡ್ತಾ ಇದೀವಿ ಅದು ಎಷ್ಟು ಮಾರ್ಕ್ಸ್ ತಂದು ಕೊಡುದು ಅಂತಕ್ಕಂತ ಒಂದು ಡಿಸಿಷನ್ ಮಾಡ್ಕೊಂಡು ಹೋಗ್ಬೇಕು ಅಂತ ಸಂದರ್ಭದಲ್ಲಿ ಇಲ್ಲಿ ನೋಟ್ಸ್ ಮಾಡ್ಬೇಕಾದ್ರೆ ಏನೇ ನಾವು ಬರ್ತಾ ಇರ್ಲಿ ಅದು ನನ್ನ ಜಿ ಎಸ್ ಪೇಪರ್ ಯಾವ ಪೇಪರ್ ಇದೆ ಅಲ್ಲಿ ಪೇಪರ್ ಅಲ್ಲಿ ಯಾವ ಸಬ್ಜೆಕ್ಟ್ ಇದೆ ಅದು ಸೆಕ್ಷನ್ 1, 2, 3 ಹಾಕಿ ನಂತರ ಸಿಲೆಬಸ್ ಟಾಪಿಕ್ ಹಾಕಿ ನಂತರ ಬರಿಬೇಕು ಅಲ್ಲಿ ಸೊ ಖಂಡಿತವಾಗಿ ಅಲ್ಲಿ ಅದಕ್ಕಿಂತ ಹೋಗ್ಬೇಕು ಅದು ನಂತರ ಇಟ್ಟಾಗಿ ಇಕ್ಕಟ್ ಆಗ್ತಾ ಹೋಗ್ತಾರೆ ಅದು ಸೊ ನಂತರ ಅದು ಒಂದು ತೊಡಗಿಸ್ ಅದನ್ನ ಎಲ್ಲ ಅರೇಂಜ್ ಮಾಡ್ತಾ ಬರ್ಬೇಕು ಸೊ ಮತ್ತೆ ನಿಮ್ಗೆ ಅನ್ಸುತ್ತೆ ಎಲ್ಲ ಕೋರ್ ಮಾಡಿ ಅನ್ಸುತ್ತೆ ಮೇಲ್ನೋಟಕ್ಕೆ ಅನ್ಸುತ್ತೆ ಬಟ್ ಸ್ವಲ್ಪ ಆಳವಾಗಿ ತಾವು ನೋಡಿದಾಗ ಖಂಡಿತವಾಗಿ ಒಂದೇ ಟಾಪಿಕ್ ಬಿಟ್ಟೋಗಿ ಬರುತ್ತೆ ಅದು ಕರೆಂಟ್ ಯಾವ್ದು ತೈರ್ ಇರುತ್ತೆ ನಮ್ಗೆ ಗೊತ್ತಿಲ್ಲ ಬಟ್ ಖಂಡಿತವಾಗಿ ನಾವು ಯಾವ ಟಾಪಿಕ್ ಬಿಟ್ಟಿರ್ತೀವಿ ಎಕ್ಸಾಮ್ ಅದೇ ಬಂದ್ ಬರುತ್ತೆ ಸೊ ಆ ರೀತಿ ಒಂದು ಅನಿಸಿಕೆ ಏನಂದ್ರೆ ಎಟ್ ಎನಿ ಕಾಸ್ಟ್ ನಾವು ಯಾವ್ದೇ ಎಂತ ಒಂದು ಟಾಪಿಕ್ ಇದೆ ಎಲ್ಲಿ ಸಿಗ್ತಾರೋ ಬಿಡಕ್ ಹೋಗ್ಬಾರದು ಚಾನ್ಸಸ್ ಅದೇ ಕ್ವಶನ್ ಬರುತ್ತೆ ಎಕ್ಸಾಮ್ ಅಲ್ಲಿ ಸೊ ಆ ರೀತಿಯಾಗಿ ಕಾಂಪಿಟೆನ್ಸಿವ್ ಆಗಿ ಸಿಲೆಬಸ್ ಅನ್ನು ಪರ್ಸನಲ್ ನೋಟ್ಸ್ ಮಾಡ್ಕೊಂಡು ಒಂದು ಲೆಟರ್ ಸೆವೆನ್ 200-300 pages ಒಂದು ಸಬ್ಜೆಕ್ಟ್ ಆಗುದು ದಟ್ ಇಸ್ ಒಂದು ಮಾಸ್ಟರ್ ನೋಟ್ಸ್ ಇನ್ನೊಂದು ಟ್ರಿಕ್ ನಾನು ಹೇಳ್ಬೇಕಂದ್ರೆ ನಾನು ಸಿಲೆಬಸ್ ಕಾಪಿ ಅನ್ನ ಯಾವ ರೀತಿ ಇದೆ ಅದನ್ನ ನಾನೇ ಪರ್ಸನಲ್ ಆಗಿ ಟೈಪ್ ಮಾಡ್ಕೊಂಡು ಸೊ ಸ್ವಲ್ಪ ಸ್ಪೇಸಿಂಗ್ ಜಾಸ್ತಿ ಕೊಟ್ಟು ಒಂದು ಲೆಟರ್ಸ್ ಜಿ ಎಸ್ 1 ಪೇಪರ್ ಒಂದು 5 pages ಆಗುವವರೆಗೆ ಟೈಪ್ ಮಾಡ್ಕೊಂಡು ಅದನ್ನ ಯಾರ ಪ್ರಿಂಟ್ ತಗೊಂಡು ಕಾಪಿ ಇಟ್ಕೊಂಡು ನಾ ರಿವಿಷನ್ ಮಾಡ್ಬೇಕಾದ್ರೆ ಕೆಲವೊಂದು ತುಂಬಾ ಫ್ಯಾಕ್ಟ್ಸ್ ಈಗ ತುಂಬಾ ವಿಷಯಗಳಲ್ಲಿ ಆ ಫ್ಯಾಕ್ಟ್ಸ್ ಅಲ್ಲೇ ಸುಮ್ಮನೆ ಒಳ್ಳೆ ರಫ್ಲಿತಾ ಬರ್ತಾ ಹೋಗ್ತಿದ್ದೆ ನನಗೆ ಮಾರ್ಕ್ ಮಾಡಿ ಇನ್ನೊಂದು ಟೈಪ್ಸ್ ಬಂದ್ರೆ ಟೈಪ್ 1, 2, 3, 4 ಅದಕ್ಕೆ ಏನೋ ಮಾರ್ಕ್ ಮಾಡಿಸ್ ಚಿಕ್ಕದಾಗಿ ಬರೋದು ಸೊ ಅದು ದಟ್ ವೆರಿ ಶಾರ್ಟ್ ನೋಟ್ಸ್ ಬಿ ವೆರಿ ಹೆಲ್ಪ್ಫುಲ್ ಯಾಕಂದ್ರೆ ನೀವು ಬೆಳಿಗ್ಗೆ ಎದ್ದ ತಕ್ಷಣ ಇವತ್ತು ಈ ಸಬ್ಜೆಕ್ಟ್ ಓದ್ಬೇಕಂದ್ರೆ ವಿತಿನ್ 15 minutes ಯು ಕ್ಯಾನ್ ಜಸ್ಟ್ ಗ್ಲಾನ್ಸ್ ದಿ ಎಂಟೈರ್ ಸಿಲೆಬಸ್ ನಾವು ಗ್ಲಾನ್ಸ್ ಆರ್ತಿ ಮಾಡ್ತಾ ಹೋದಾಗ ನಮಗೆ ಖಂಡಿತವಾಗಿ ಕೆಲವೊಂದು ಟಾಪಿಕ್ಸ್ ತುಂಬಾ ಫ್ಯಾಮಿಲಿಯರ್ ಇರುತ್ತೆ ತುಂಬಾ ಅದು ವಿಷಯ ಜ್ಞಾನ ಇರುತ್ತೆ ಅದೇ ಕೆಲವೊಂದು ವಿಷಯಗಳನ್ನ ಅಲ್ಲಿ ಜಾಸ್ತಿ ಓದ್ರಾಗಿಲ್ಲ ಅಲ್ಲಿ ಸ್ವಲ್ಪ ನಮಗೆ ಯಾವ್ದು ಕಾನ್ಫಿಡೆನ್ಸ್ ಬರಲ್ಲ
ಸೊ ಅವಾಗ ನಾವು ಇಮಿಡಿಯೇಟ್ಲಿ ನಾವು ಎಲ್ಲ ಓದೋ ಅವಶ್ಯಕತೆ ಇಲ್ಲ, ನಾನು ಮೇಲ್ಗಂದ್ ಅಲ್ಲಿ ಓದಿದ್ದಾಗಿದೆ ಈಗ. ಸೊ ಎಲ್ಲಿ ವೀಕೆಸ್ಟ್ ಮಾಡಿ ಇಮಿಡಿಯೇಟ್ ಲೈಕ್ ಗೋ ಟು ದಟ್ ರೆಫರೆನ್ಸ್ ಬುಕ್ ಅಲ್ಲಿ, ನನ್ನ ರೆಫರೆನ್ಸ್ ನೋಟ್ಸ್ ಅಲ್ಲಿ ಅಲ್ಲಿ ಹೋಗಿ ನೋಡಿ ಅಲ್ಲಿಂದ ಇನ್ನೊಂದು ಸ್ವಲ್ಪ ಪಾಯಿಂಟ್ಸ್ ಬುಕ್ ಮತ್ತೆ ಮಾಡ್ಬೇಕು. ಸೊ ಅಂದ್ರೆ ಅದು ಹೇಳೋದರ್ಥ ಅಂದ್ರೆ ಇನ್ನು ಸಿಲೆಬಸ್ ಅನ್ನ ಇನ್ ಟೋಟಲ್ ಆಗಿ ಅರ್ಥ ಮಾಡ್ಕೊ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ತುಂಬಾ ಜನ ಏನ್ ಮಾಡ್ತಾರೆ ಅಂದ್ರೆ ಯಾವ ಟಾಪಿಕ್ ಓದಿದಿರ ತಮ್ಗೆ ಯಾವ್ದು ಫೇವರೇಟ್ ಟಾಪಿಕ್ ಇದೆ ಅದು ವರ್ಕ್ ಆಗಲ್ಲ ಇಲ್ಲಿ. ಇಲ್ಲಿ ನಾವು ಯಾವ ಸ್ಪೆಷಲೈಸೇಷನ್ ಆಗ್ಲಿ ಮಾಸ್ಟರ್ ಡಿಗ್ರಿ ಪಿ ಎಚ್ ಮಾಡಕ್ ಹೋಗ್ಬೇಕಾದ್ರೆ ನಾವು ನಮ್ದು ಯಾವ್ದು ತುಂಬಾ ಇಂಟ್ರೆಸ್ಟ್ ಇದೆ ಅದನ್ನ ತಗೊಂಡು ಮಿಕ್ಕಿದ್ರೆ ಸಬ್ಜೆಕ್ಟ್ ಬಿಟ್ಬಿಟ್ಟು ಹೋಗ್ತೀವಿ. ಇಲ್ಲಿ ಅದು ಸ್ಟ್ರಾಟಜಿ ಇಲ್ಲ, ಬೈ ವೆರಿ ಡೆಫಿನೇಷನ್ ಆಫ್ ಕಾಂಪಿಟೇಟಿವ್ ಎಕ್ಸಾಮ್ ಯು ಮಸ್ಟ್ ಬಿ ಥರೋ ವಿತ್ ಆಲ್ ಸಬ್ಜೆಕ್ಟ್ಸ್. ಸೊ ಹಿಂಗಾಗಿ ಸಿಲೆಬಸ್ ಅನ್ನ ಇನ್ ಟೋಟಾಲಿಟಿ ಕಂಪ್ಲೀಟ್ ಸಿಲೆಬಸ್ ಅನ್ನ ಅರ್ಥ ಮಾಡ್ಕೋದ್ ಅಲ್ಲಿ ಕಂಪ್ಲೀಟ್ ಟಾಪಿಕ್ಸ್ ಅನ್ನ ಕವರ್ ಮಾಡೋದು ತುಂಬಾ ಅವಶ್ಯಕವಾಗುತ್ತೆ. ಸೊ ಅದೊಂದು ನಂಗೆ ತುಂಬಾ ಸಹಾಯ ಆಗುತ್ತೆ ಅನ್ಸುತ್ತೆ. ಇದು ಲಾಂಗ್ ಟರ್ಮ್ ಇರ್ಬೋದು, ಎರಡ್ ಮೂರು ವರ್ಷ ಟೈಮ್ ಲೈನ್ ಇದ್ರೆ ಇವಾಗಂದ್ರೆ ಆ ಡೈರೆಕ್ಷನ್ ನೋಟ್ಸ್ ಮಾಡ್ತಾ ಸಾಗೋದು ಬಹಳ ಒಂದು ಉಪಯುಕ್ತ ಅನ್ಸುತ್ತೆ ನನ್ನ ಅನಿಸಿಕೆ ಪ್ರಕಾರ. ಮೇನ್ ಎಕ್ಸಾಮ್ ನಲ್ಲಿ ತಮಗೆ ಅತ್ಯಂತ ಹೆಚ್ಚು ಮಾರ್ಕ್ಸ್ ಗಳನ್ನ ತಂದು ಕೊಟ್ಟಂತ ಸಬ್ಜೆಕ್ಟ್ ಯಾವ್ದು ಸರ್? ಸರ್ ಆಲ್ಮೋಸ್ಟ್ ನಂದು ಸ್ವಲ್ಪ ಜಿ ಎಸ್ ಫೋರ್ ಎಥಿಕ್ಸ್ ಸಬ್ಜೆಕ್ಟ್ ಸ್ವಲ್ಪ ಮೂರು ಸಬ್ಜೆಕ್ಟ್ ಗಿಂತ ಸ್ವಲ್ಪ ಜಾಸ್ತಿ ಜಂಪ್ ಆಗಿದೆ, ಒಂದು 15-20 ಮಾರ್ಕ್ಸ್. ಆಲ್ಮೋಸ್ಟ್ ನಾನು ಜಿ ಎಸ್ 1, 2, 3 ಆಲ್ಮೋಸ್ಟ್ ಸೇಮ್ ಇದೆ, ಒಂದು 2-3 ಮಾರ್ಕ್ಸ್ ಮಾತ್ರ ಹೆಚ್ಚು ಕಮ್ಮಿ ಇದೆ. ಒಂದು ಇಲ್ಲೊಂದು ಒಂದು ಒಂದು ಕಟು ಸತ್ಯವನ್ನ ಹೇಳಕ್ ಇಷ್ಟಪಡ್ತೀನಿ ಇಲ್ಲಿ. ಜಿ ಎಸ್ 1, 2, 3, 4 ಆಗ್ಲಿ, ಎಸ್ ಎ ಪೇಪರ್ ಆಗ್ಲಿ, ಇವನ್ ಆ ಸಬ್ಜೆಕ್ಟ್ ಅಲ್ಲಿ ಈಕ್ವಲಿ ಟಫ್ ಇಯರ್, ಪ್ರತಿಯೊಂದು ಸಬ್ಜೆಕ್ಟ್ ಅಷ್ಟೇ ಕಠಿಣವಾಗಿರುತ್ತೆ. ನಾವಿಲ್ಲಿ ಯಾವುದೇ ಒಂದು ಪೇಪರ್ ಅಲ್ಲಿ ವೀಕ್ ಆದೀವಪ್ಪ ಅಂದ್ರೆ ಅದ್ ಇನ್ನೊಂದ್ ಪೇಪರ್ ಅಲ್ಲಿ ನಾವು ಅದನ್ನ ಕಾಂಪನ್ಸೇಟ್ ಮಾಡಿ ಅದ್ರ ಮೇಲ್ಗಡೆ ತುಂಬತ್ತಂತ ಒಂದು ನಂಬಿಕೆ ಇಟ್ಟುವಾಗ ಖಂಡಿತ ಸಾಧ್ಯ ಇಲ್ಲ ಅಲ್ಲಿ. ಸೊ ಇಲ್ಲಿ ಸಬ್ಜೆಕ್ಟ್ ಈಕ್ವಲಿ ಫೋಕಸ್ ಆಗಿ ಈಕ್ವಲಿ ವೇಟೇಜ್ ಕೊಟ್ಟು ತಯಾರು ಮಾಡೋದು ಬಹಳ ಅವಶ್ಯಕವಾಗಿರುತ್ತೆ. ಈಗ ಯಾವ್ದೋ ಒಂದು ಜಿ ಎಸ್ ತುಂಬಾ ವೀಕ್ ಆಗಿದೆ ಅಂದ್ರೆ ನಾನು ಜಿ ಎಸ್ 12, 3 ಅಲ್ಲಿ ಕಾಂಪನ್ಸೇಟ್ ಮಾಡ್ತೀನಿ ಅಂತ ಹೇಳುವಷ್ಟು, ಯಾಕಂದ್ರೆ ಅದನ್ನಷ್ಟು ಕಾಂಪನ್ಸೇಟ್ ಮಾಡೋದು ಅದಕ್ಕಿಂತ 3 ವರ್ಷ ಕಂಡಿ ಸಾಧ್ಯ ಇಲ್ಲ ಇಲ್ಲಿ. ಸೊ ಹಿಂಗಾಗಿ ಒಂದು ಈಕ್ವಲಿ ವೇಟೇಜ್ ಕೂಡ ಬಹಳ ಇಂಪಾರ್ಟೆಂಟ್. ತುಂಬಾ ಜನ ಮಾಡ್ತಾರೆ ಆಪ್ಷನ್ ಅಂತೇಳಿ, ಸೊ ಆಪ್ಷನ್ ನಾವು ನಾವು ಮಾಸ್ಟರ್ ಡಿಗ್ರಿ ಅದ್ರಲ್ಲಿ ಮಾಡಿರ್ಬೋದು, ನಾ ಗ್ರಾಜುಯೇಷನ್ ಅದ್ರಲ್ಲಿ ತಗೊಂಡಿರ್ಬೋದು, ನಂಗೆ ತುಂಬಾ ಇಷ್ಟ ಸಬ್ಜೆಕ್ಟ್ ಇರ್ಬೋದು, ಬಟ್ ಐದ್ನೂರು ಮಾರ್ಕ್ಸ್ ಮಾತ್ರ ಬರುತ್ತೆ. ಸೊ ನಾ ಯಾವ್ದು ಅದ್ರ ಜಿ ಎಸ್ ಅಲ್ಲಿ ಒಂದು 10 ಮಾರ್ಕ್ಸ್ ಜಾಸ್ತಿ ತಗೋ ಆಪ್ಷನ್ ಅಲ್ಲಿ 15-20 ಮಾರ್ಕ್ಸ್ ಜಿ ಎಸ್ ಯಾವ್ದು ಪೇಪರ್ ಅಲ್ಲಿ ಬಿಡುದು ಖಂಡಿತವಾಗಿಯೂ ಅದು ಉತ್ತಮ ಸ್ಟ್ರಾಟಜಿ ಆಗಲ್ಲ. ಹಿಂಗಾಗಿ ಎಲ್ಲಾ ಪೇಪರ್ನ ಈಕ್ವಲ್ ವೇಟೇಜ್ ಕೊಟ್ಟು ಈಕ್ವಲ್ ಟೈಮ್ ಡಿವೈಡ್ ತಮ್ಮ ಪ್ರಿಪರೇಷನ್ ಸ್ಟ್ರಾಟಜಿ ಈಕ್ವಲ್ ಟೈಮ್ ಡಿವೈಡ್ ಮಾಡೋದು ಒಂದು ತುಂಬಾ ಅವಶ್ಯಕವಾಗುತ್ತೆ. ಮತ್ತೆ ನಾವು ಕೇಳಿದ ಪ್ರಶ್ನೆಗೆ ನಾವು ಜಿ ಎಸ್ 4 ಅಲ್ಲಿ ಸ್ವಲ್ಪ ಜಾಸ್ತಿ ಬಂದಿತ್ತು, ಅದರ್ವೈಸ್ ಜಿ ಎಸ್ 2 and 3 ಜಿ ಎಸ್ 1 ಕಿಂತ ಒಂದು 4 ಮಾರ್ಕ್ಸ್ ಮಾತ್ರ ಹೆಚ್ಚಿಗೆ ಬಂದಿದೆ, ಜಾಸ್ತಿ ಏನ್ ಡಿಫ್ರೆನ್ಸ್ ಆಗಿಲ್ಲ ನಂದು. ಓಕೆ, ಸೊ ಹಿಂಗ ಎಲ್ಲ ಸಬ್ಜೆಕ್ಟ್ ಸ್ವಲ್ಪ ಈಕ್ವಲಿ ಓದಂಗ ಬಹಳ ಅವಶ್ಯಕ ಅನ್ಸುತ್ತೆ. ನಂತರ ತಮಗೆ ಎಥಿಕ್ಸ್ ಸಬ್ಜೆಕ್ಟ್ ಅಲ್ಲಿ ಒಳ್ಳೆ ಮಾರ್ಕ್ಸ್ ಬಂದಿತ್ತು ಅಂತ ಹೇಳಿದ್ರಿ, ಸೊ ಎಥಿಕ್ಸ್ ಗಾಗಿ ತಾವು ಯಾವ ಅಂದ್ರೆ ತಮಗೆ ಜಾಸ್ತಿ ಮಾರ್ಕ್ಸ್ ಬರೋಕೆ ಕಾರಣ ಏನಾಗಿರ್ಬೋದು ಸರ್? ಎಥಿಕ್ಸ್ ನಾ ಯಾವಾಗ ಇದು ಮೀನ್ಸ್ 2014 ಬ್ಯಾಚ್ ರಿವೈಸ್ ಮೈ ಸಿಲೆಬಸ್ ನೋಡಿದೆ ನಾವು. ಸೊ ನಾ ಅವತ್ತೇ ಡಿಸೈಡ್ ಮಾಡಿದ್ದೆ ನಾವು ಜಾಸ್ತಿ ಎಫರ್ಟ್ ಏನಾದ್ರು ಹಾಕಬೇಕಾಗಿತ್ತು ಅಂದ್ರೆ ಇಲ್ಲಿ ಅದು ನಾವು ಜಿ ಎಸ್ 4 ಎಥಿಕ್ಸ್ ಪೇಪರ್ ನಲ್ಲಿ, ಯಾಕಂದ್ರೆ ಅಟ್ ಲೀಸ್ಟ್ ಯಾರು ಕಾಂಪಿಟೇಟಿವ್ ಅಲ್ಲಿ 2-3 ವರ್ಷದಿಂದ ಒಂದು 2 ವರ್ಷದಿಂದ ಪ್ರಿಪೇರೇಷನ್ ಮಾಡ್ತಾ ಇದ್ದಾರೆ, ಆಲ್ಮೋಸ್ಟ್ ಜಿ ಎಸ್ 1, 2, 3 ಎಲ್ಲಾದ್ರೂ ನಾವು ಸ್ವಲ್ಪ ಟಚ್ ಮಾಡಬಹುದು. ಸೊ ಜಿ ಎಸ್ 4 ಕಂಪ್ಲೀಟ್ಲಿ ಹೊಸ ಸಬ್ಜೆಕ್ಟ್ ಆಗಿದ್ರಿಂದ ನಾನು ಬಹಳ ಕಾನ್ಶಿಯಸ್ ಆಗಿ ಅದು ಎಲ್ಲಕ್ಕಿಂತ ಜಾಸ್ತಿ ಟೈಮ್ ಅದಕ್ಕೆ ಕೊಡ್ತಾ ಇದ್ದೆ. ಯಾಕಂದ್ರೆ ಇದು ಇನ್ನೊಂದು ಏನಪ್ಪಾ ಅಂದ್ರೆ ಜಿ ಎಸ್ ಅಲ್ಲಿ ಹೇಳ್ಬೇಕಂದ್ರೆ ಸರ್ ಏನಾದ್ರು ಒಂದ್ ಸಿಲೆಬಸ್ ಒಂಥರ ಓದಿತ್ತು, ನೀವೇನೋ ಒಂದು ಕ್ವಶನ್ ಬರೆಯ ಏನೋ ಒಂದು ಟಾಪಿಕ್ ಬದಲು ಡಿಸ್ಕಶನ್ ಮಾಡ್ತಾ ಹೋದ್ರೆ ಆಲ್ಮೋಸ್ಟ್ ಎಲ್ಲಾ ಕಾನ್ಸೆಪ್ಟ್ ಸಿಮಿಲರ್ ಅನ್ಸ್ತಾ ಹೋಗ್ಬಿಡ್ತವೆ. ಹೌದು, ಆಲ್ಮೋಸ್ಟ್ ಸಿಮಿಲರ್ ಅನ್ಸುತ್ತವೆ, ಅದೇನೋ ಡಿಫ್ರೆನ್ಸ್ ಆಗಿಲ್ಲ, ಒಂದ್ ಎಲ್ಲ ಕಾನ್ಸೆಪ್ಟ್ ಎಲ್ಲ ಒಂದ ಕಡೆ ಬಂದ ಅಂತ ಬಿಡ್ತವೆ. ಸೊ 12 ಮಾರ್ಕ್ಸ್ ಎಕ್ಸಾಮ್ ಆನ್ಸರ್ ಬರಬೇಕಾದ್ರೆ ಸೊ ನಮಗೆ ಇಂಟರ್ಪ್ರಿಟೇಷನ್ ಕಿಂತ ಪೂರ್ವದಲ್ಲಿ ಸ್ವಲ್ಪ ಫ್ಯಾಕ್ಟ್ಸ್ ಸ್ವಲ್ಪ ಆ ಕಾನ್ಸೆಪ್ಟ್ ಬದಲು ಇರೋ ಥೆರಾಟಿಕಲ್ ನಾಲೆಜ್ ಇದೆ. ಸೊ ಆಬ್ವಿಯಸ್ಲಿ ಪ್ರಾಕ್ಟಿಕಲ್ ಕೇಸ್ ವರ್ಕ್ ಕೇಳಿದ್ರೆ ನೀವು ಆ ರೀತಿ ಪ್ರಾಕ್ಟಿಕಲ್ ಹಾಕ್ಲೇಬೇಕು, ಬಟ್ ಥೆರಾಟಿಕಲ್ ಆಸ್ಪೆಕ್ಟ್ಸ್ ಅನ್ನ ಮಿನಿಮಮ್ ಕಂಟೆಂಟ್ ಡೆವಲಪ್ ಮಾಡಕ್ಕೆ ನಾನು ಸ್ವಲ್ಪ ಫೋಕಸ್ ಮಾಡಿದ್ದೆ. ಸೊ ಒಂದು 3-4 ಬುಕ್ ಓದಿ ಪರ್ಟಿಕ್ಯುಲರ್ ಟಾಪಿಕ್ ಅಲ್ಲಿ ಒಂದು ಪೇಪರ್ ರೆಫರ್ ಮಾಡಿ, ಸೊ ಮಿನಿಮಮ್ ಥೆರಾಟಿಕಲ್ ಕಾಂಟೆಂಟ್ ಗೆ ಪ್ರತಿ ಟಾಪಿಕ್ ಅಲ್ಲಿ ಒಂದು 10 ಮಾರ್ಕ್ಸ್ ಕ್ವಶನ್ ಕೇಳಿದ್ರೆ ಇವನ್ ವಿತೌಟ್ ಅಂಡ್ ಕೇಸ್ ಸ್ಟಡಿ ಇನ್ಕ್ಲೂಡಿಂಗ್ ಇನ್ ಇಟ್. ಸೊ ಮಿನಿಮಮ್ ನೀವು ಒಂದು 5-6 ಮಾರ್ಕ್ಸ್ ತಗೊಂತ ಆದ್ರೂ ಒಂದು ಥೆರಾಟಿಕಲ್ ಪಾರ್ಟ್ ಇರಬೇಕಂತೇಳಿ ಆ ರೀತಿ ಸ್ವಲ್ಪ ಪ್ರಯತ್ನ ಮಾಡಿದ್ರೆ ಸ್ವಲ್ಪ ಜಿ ಎಸ್ ಹೆಲ್ಪ್ ಆಗಿ ಅನ್ಸುತ್ತೆ ನನ್ನ ಪ್ರಕಾರ. ಸೊ ಇನ್ನಂತ ಪ್ರಾಕ್ಟಿಕಲ್ ಇಲ್ಲ ಹೋದ್ರೆ ಆ ರೀತಿ ಎಕ್ಸ್ಪ್ಲೇನ್ ಮಾಡ್ತಾ ಕುಂದ್ರೆ ಅದು ಎಸ್ಪೆಷಲಿ ಫಲ್ ಇವನ್ ಇಫ್ ಯು ನಾಟ್ ಹ್ಯಾವ್ ಎನ್ ಸೈಕಾಲಜಿ ಆರ್ ಫಿಲಾಸಫಿಕಲ್ ಸಬ್ಜೆಕ್ಟ್ ಸ್ಟಡಿ ಇನ್ ಪ್ರಿವಿಯಸ್ ಅದು ಅಂಡರ್ಸ್ಟ್ಯಾಂಡ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಆಲ್ಮೋಸ್ಟ್ ಸಿಮಿಲರ್ಸ್ ಆಗ್ಬಿಡುತ್ತೆ ಎಲ್ಲವೂ ಒಂದೇ ತರ ಅನಿಸ್ತಾ ಇದೆ ಸಬ್ಜೆಕ್ಟ್.
ಸೊ ಆ ರೀತಿಯಾಗಿ ಮಿನಿಮಮ್ ಥೆರಾಟಿಕಲ್ ಕಂಟೆಂಟ್ ಅನ್ನ ತಯಾರು ಮಾಡೋದು ತುಂಬಾ ಮಾಡಿದ್ದು ನಾನು ಸ್ವಲ್ಪ ನಂಗೆ ಹೆಲ್ಪ್ ಆಗಿದೆ ಅನ್ಸುತ್ತೆ ನನಗೆ ಥಿಂಕ್ಸ್ ಅಲ್ಲಿ. ಓಕೆ ಓಕೆ ಸರ್. ನಂತರ ತಾವು ಇಂಟರ್ವ್ಯೂಗೆ ಅಟೆಂಡ್ ಆಗ್ತೀರಿ, ಇಂಟರ್ವ್ಯೂ ನಲ್ಲಿ ತಮ್ಮ ಅನುಭವ ಯಾವ ರೀತಿ ಆಗಿತ್ತು ಸರ್? ಇಂಟರ್ವ್ಯೂ ನಲ್ಲಿ ಸಬ್ಜೆಕ್ಟ್ ಯಾರಿಗೆ ತುಂಬಾ ಜನಕ್ಕೆ ಇಡುವಂಗೆ ಸ್ವಲ್ಪ ಡಿಸ್ಟ್ರಿಕ್ಟ್ ಫುಟ್ಬಾಲ್ ಬಗ್ಗೆ ಸ್ವಲ್ಪ ಇತ್ತು, ಬೆಳಗಾವಿ ಡಿಸ್ಟ್ರಿಕ್ಟ್ ಬಗ್ಗೆ ಸ್ವಲ್ಪ, ಅದು ಅಗ್ರಿಕಲ್ಚರ್ ಪ್ರೊಡಕ್ಷನ್ ಅಲ್ಲಿ ಶಿವರ್ಕಿನ ಬಗ್ಗೆ ಒಂದೆರಡು ಕ್ವಶನ್ ಇತ್ತು, ಒಂದ್ ಪ್ರಶ್ನೆ ಬೆಳಗಾವಿ ಗಡಿ ಸಮಸ್ಯೆ ಇದೆ ಇದ್ರ ಬಗ್ಗೆ ಸ್ವಲ್ಪ ಎಕ್ಸ್ಟ್ರಾ ಪರ್ಸ್ಪೆಕ್ಟಿವ್ ಇತ್ತು. ಸೊ ನಾನು ಪ್ರಿಪರೇಷನ್ ಮಾಡ್ಬೇಕಾದ್ರೆ ಸ್ವಲ್ಪ ಡಿಸ್ಟ್ರಿಕ್ಟ್ ಪ್ರೊಫೈಲ್ ಏನಿದೆ ಸೊ ಅದ್ರ ಬಗ್ಗೆ ಸ್ವಲ್ಪ ಇಲ್ಲ ತರ ಆಗ್ಲಿ, ಡಿಸ್ಟ್ರಿಕ್ಟ್ ಪ್ರೊಫೈಲ್ ಕ್ರಿಯೇಟ್ ತುಂಬಾ ಇನ್ನೋವೇಟಿವ್ ಟಾಸ್ಕ್ ಅನ್ಸುತ್ತೆ ನನಗೆ, ಯಾಕಂದ್ರೆ ತುಂಬಾ ಸ್ವಲ್ಪ ಡಿಸ್ಟ್ರಿಕ್ಟ್ ಗೆಜೆಟರ್ ಆಗ್ಲಿ, ಡಿಸ್ಟ್ರಿಕ್ಟ್ ಇಂಡಸ್ಟ್ರಿಯಲ್ ಪ್ರೊಫೈಲ್ ಅಂತೇಳಿ ಎಂಎಸ್ಸಿ ಮಿನಿಸ್ಟರ್ ಕೊಟ್ಟಿರ್ತಾರೆ, ಸಿಜಿಡಬ್ಲ್ಯೂ ಡಬ್ಲ್ಯೂ ಗ್ರೌಂಡ್ ವಾಟರ್ ಬಗ್ಗೆ ಕೊಟ್ಟಿರ್ತಾರೆ, ಅಗ್ರಿಕಲ್ಚರ್ ಆನ್ಯುವಲ್ ಪಬ್ಲಿಕೇಶನ್ ಅಲ್ಲಿ ಅಗ್ರಿಕಲ್ಚರ್ ಪ್ರೊಡಕ್ಷನ್ ಸಾಯಿಲ್ ಕಾಂಪೋಸ್ಟ್ ಬಗ್ಗೆ ಕೊಟ್ಟಿರ್ತಾರೆ. ಸೊ ಎಲ್ಲವನ್ನು ಕಾಂಪೋಸಿಷನ್ ಮಾಡಿ ವಿತ್ ಕರೆಂಟ್ ಡಿಸ್ಟ್ರಿಕ್ಟ್ ಪರ್ ಕ್ಯಾಪಿಟಾ ಇನ್ಕಮ್ ಆಗಿರ್ಬೋದು, ಈ ರೀತಿ ಬೇರೆ ಬೇರೆ ಲೇಟೆಸ್ಟ್ ಡಾಟಾ ಆಗ್ಲಿ, ಹಿಂದೆ ಥೆರಾಟಿಕಲ್ ಆಗ್ಲಿ, ಮತ್ತೆ ಹಿಸ್ಟಾರಿಕಲ್ ಪರ್ಸ್ಪೆಕ್ಟಿವ್ ಇಗೂ ತುಂಬಾ ಅವಶ್ಯಕ ಅನ್ಸುತ್ತೆ. ಸೊ ಅದ್ರ ಬಗ್ಗೆ ಸ್ವಲ್ಪ ನಾನು ಪ್ರಿಪೇರ್ಸ್ ಮಾಡಿದ್ರಿಂದ ಸ್ವಲ್ಪ ಅಷ್ಟೊಂದು ಕಷ್ಟ ಅನ್ಸಲ್ಲ ಎರಡು ಕ್ವಶನ್ಸ್ ಆನ್ಸರ್ ಮಾಡುದು. ಅದನ್ನ ಬಿಟ್ಟರೆ ಜಾಸ್ತಿ ಕ್ವಶನ್ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಇದ್ರು ನನ್ನ ಆಪ್ಷನ್, ಸ್ವಲ್ಪ ಅದ್ರ ಬಗ್ಗೆ ಜಾಸ್ತಿ ಕ್ವಶನ್ ಕೇಳಿದ್ರು. ಅದರ್ವೈಸ್ ಇಂಟರ್ವ್ಯೂ ಅಂತ ಹೇಳಿ ಸ್ಪೆಸಿಫಿಕ್ ಪ್ರಿಪರೇಷನ್ ಅಂದ್ರೆ ಸ್ವಲ್ಪ ಆಪ್ಷನಲ್ ಬಗ್ಗೆ ಇನ್ನೊಂದು ಸ್ವಲ್ಪ ಡಿಪ್ ಬಿಟ್ರೆ ತಾವೇನಾದ್ರೂ ಆಲ್ರೆಡಿ ವರ್ಕ್ ಮಾಡ್ತಾ ಇದ್ರೆ ವರ್ಕ್ ಪ್ರೊಫೈಲ್ ಆಗ್ತಿ, ಮತ್ತೆ ನಿಮ್ಮ ಡಿಸ್ಟ್ರಿಕ್ಟ್ ಪ್ರೊಫೈಲ್ ಬಗ್ಗೆ ಸ್ವಲ್ಪ ಡೀಪರ್ ಆಗಿ ತಿಳ್ಕೊಂಡು ಹೋಗುದು ಅವಶ್ಯಕ ಅನ್ಸುತ್ತೆ ಅಷ್ಟೇ. ಓಕೆ ಸರ್. ತಾವು ಸಬ್ಜೆಕ್ಟ್ಸ್ ಗಳಿಗೆ ಇದೇ ರೀತಿಯಾದ ಬುಕ್ಸ್ ಗಳನ್ನ ಫಾಲೋ ಮಾಡಿರ್ತೀರಿ ಕೆಲವೊಂದು, ಅದೇ ರೀತಿ ತಾವು ಬುಕ್ ಲಿಸ್ಟ್ ಅನ್ನ ತಮ್ಮ ನಮ್ಮ ಸ್ಪರ್ಧಾರ್ಥಿಗಳಿಗೆ ಪರಿಚಯ ಮಾಡಿಕೊಡ್ತೀರ ಸರ್ ತಮ್ಮ ಬುಕ್ ಲಿಸ್ಟ್ ಅನ್ನ? ಬುಕ್ ಲಿಸ್ಟ್ ಅಂದ್ರೆ ಸರ್ ಅಲ್ಲಿ ಮೊದಲನೇದಾಗಿ ಏನ್ ಜಿ ಎಸ್ ಒನ್ ಅಲ್ಲಿ ಇದೆಯೇ ಹಿಸ್ಟ್ರಿ ಪಾರ್ಟ್ ಏನಿದೆ ಸರ್ ಅಲ್ಲಿ. ಸೊ ನಾನು ಒಂದು ಕನ್ನಡ ಮಾಧ್ಯಮ ಇರ್ತಕ್ಕಂತ ಪಾಲಾಕ್ಷರ ಬುಕ್, ಸಂಕ್ಷಿಪ್ತ ಕರ್ನಾಟಕ ಇತಿಹಾಸ ಅಂತ ಬುಕ್ ಇದೆ, ಅದನ್ನ ಓದಿದ್ದೀನಿ. ಅದ್ ಬಿಟ್ರೆ ಇಂಗ್ಲಿಷ್ ಅಲ್ಲಿ ಕಾಮದೋರ್ ಏನ್ ಬುಕ್ ಇದೆ, ಕನ್ಸರ್ ಇಷ್ಟ ಕರ್ನಾಟಕ ಅಂತ. ಸೊ ನಾ ಬೇಸಿಕಲಿ ಅಪಿಯರ್ ಆಗಿದ್ದು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಅಪಿಯರ್ ಆಗಿದೆ. ನಾನು ಕೆ ಸಿ ಕಾಮತೋರ್ ಬುಕ್ ಅನ್ನ ಬೇಸಿಕ್ ಆಗಿ ತಂದು ಪಾಲಾಕ್ಷರ್ ಬುಕ್ ಅಂದ್ರೆ ಟ್ರಾನ್ಸ್ಲೇಟ್ ಮಾಡ್ಕೊಂಡು ಇಂಗ್ಲಿಷ್ ಎಲ್ಲಿ ಫಿಲ್ ಅಪ್ ಮಾಡಬೇಕಾಗಿತ್ತು, ಎಸ್ಪೆಷಲಿ ಕಾಂಟ್ರಿಬ್ಯೂಷನ್ ಪೋಸ್ಟ್ ಇಂಡಿಪೆಂಡೆನ್ಸ್ ಏನ್ ಇಶ್ಯೂಸ್ ಇದೆ ಕನ್ನಡ ಅಭಿವೃದ್ಧಿ ಬಗ್ಗೆ ಆಗ್ಲಿ, ಎಂಪ್ಲಾಯ್ಮೆಂಟ್ ಬಗ್ಗೆ ಏನಿದೆ, ಸ್ವಲ್ಪ ಅದು ಈ ಪಾಲಾಕ್ಷರ್ ಬುಕ್ ಅನ್ನ ತಗೋತಾ ಇದೆ. ಸೊ ಅರ್ಲಿಯರ್ ಮಿಡಿವಲ್ ಹಿಸ್ಟ್ರಿ ಏನಿದೆ ಬಿಫೋರ್ ವಿಜಯನಗರ ಎಂಪೈರ್ ಅಲ್ಲಿ ವೇದಿಕ್ ಪೀರಿಯಡ್ ಬಗ್ಗೆ ಏನ್ ನಾಲೆಜ್ ಇದೆ. ಸೊ ಒಂದು ಬೇರೆ ಬೇರೆ ಸೋರ್ಸ್ ಇಂದ ನಾನು ತುಂಬಾ ಇದಕ್ಕೆ ಕೇಟರಿಂಗ್ ತುಂಬಾ ಪರ್ಟಿಕ್ಯುಲರ್ ಆಗಿ ನಮ್ ಸಿಲೆಬಸ್ ಪ್ರಕಾರ ನೋಟ್ಸ್ ಮಾಡಿದ್ವಿ, ಪರ್ಟಿಕ್ಯುಲರ್ ಬುಕ್ ಅಂತ ಏನು ರೆಫರ್ ಮಾಡಿಲ್ಲ ನಾನು. ಸೊ ಇಂಟರ್ನೆಟ್ ಅಂತ ಬೇರೆ ಬೇರೆ ಸೌಲ್ಪ ಯೂಸ್ ಮಾಡ್ಕೋಬಹುದು, ಮತ್ತೆ ಮಾಡಿ ಮೊದಲನೇ ಹೇಳಿದಂಗೆ ಎಕ್ಸಾಕ್ಟ್ ನಿಮ್ಮ ಸಿಲೆಬಸ್ ಪ್ರಕಾರ ನೋಟ್ಸ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದನ್ನ ಬಿಟ್ರೆ ಕರ್ನಾಟಕ ಏನ್ ಹ್ಯಾಂಡ್ ಬುಕ್ ಬರುತ್ತೆ, ಸೊ ಅದರಲ್ಲಿ ಹಿಸ್ಟರಿ ಪಾರ್ಟ್ನ ತುಂಬಾ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ಸ್ವಲ್ಪ ಅದು ಸ್ವಲ್ಪ ತುಂಬಾ ಅಥೆಂಟಿಕ್ ಇನ್ಫಾರ್ಮೇಶನ್ ಇರೋದ್ರಿಂದ ಅದು ತುಂಬಾ ಕಾನ್ಶಿಯಸ್ ಆಗಿದೆ, ಅದು ಅಷ್ಟೊಂದು ಡೀಟೇಲ್ ಆಗಿ ತುಂಬಾ ಕಾನ್ಶಿಯಸ್ ಆಗಿರುತ್ತೆ. ಸೊ ಪ್ರತಿಯೊಂದು ಪಾಯಿಂಟ್ಸ್ ಅಲ್ಲಿ ಇಂಪಾರ್ಟ್ ಅನ್ಸುತ್ತೆ ನನಗೆ ಹಿಸ್ಟ್ರಿ ಅದ್ರಲ್ಲಿ ಬಿಟ್ರೆ. ಅದನ್ ಬಿಟ್ರೆ ಇಲ್ಲಿ ಮಾಡರ್ನ್ ಏನ್ ಬಗ್ಗೆ ಇದೆ ಕಲಿ, ಎಸ್ಪೆಷಲಿ ಕರ್ನಾಟಕ ಏಕೀಕರಣ ಮೂವ್ಮೆಂಟ್ ಆಗಿರ್ಬೋದು, ಮತ್ತೆ ಕರ್ನಾಟಕದಲ್ಲಿ ಸ್ವಾತಂತ್ರ್ಯ ಈ ರೀತಿ ಟಾಪಿಕ್ಸ್ ಇದೆ. ಒಂದು ಕನ್ನಡಿಗ ಕರ್ನಾಟಕ ಅಂತೇಳಿ ಒಂದು ಬುಕ್ ಇದೆ, ಪ್ರೊಫೆಸರ್ ಎಲ್ ಎಸ್ ಇಶ್ಕಿಲ್ ರಾವ್ ಅವರು ಒಂದೊಂದು ಕಂಪೈಲ್ ಮಾಡ್ತಕ್ಕಂತ. ಸೊ ಅದರಲ್ಲಿ ತುಂಬಾ ಕರ್ನಾಟಕ ಬಗ್ಗೆ, ಅದು ಕರ್ನಾಟಕ ಅಭಿವೃದ್ಧಿ ಬಗ್ಗೆ ಇರೋದು, ಕರ್ನಾಟಕದಲ್ಲಿ ಇರ್ತಕ್ಕಂತ ಇಂಡಸ್ಟ್ರಿಯಲೈಸೇಷನ್ ಬಗ್ಗೆ ಆಗಿರ್ಬೋದು, ಕನ್ನಡ ಆಡಳಿತ ಭಾಷೆ ಆಗಿರ್ಬೋದು, ಈ ರೀತಿ ತುಂಬಾ ಅಥವಾ ಟಾಪಿಕ್ಸ್ ಅನ್ನ ಬಹಳ ಕಾನ್ಫರೆನ್ಸಿವ್ ಕೊಟ್ಟಿದ್ದಾರೆ. ಸೊ ಆ ಒಂದು ಬುಕ್ ಅನ್ನ ರೆಫರ್ ಮಾಡಿ ಕೆಲವೊಂದನ್ನ ಟಾಪಿಕ್ಸ್ ಅನ್ನ ಅದರಿಂದ ತಗೊಂಡು ನೋಟ್ಸ್ ಮಾಡ್ಕೊಂಡಿದ್ದೆ ಸರ್ ಹಿಸ್ಟ್ರಿ ಪಾರ್ಟಿಗೆ ಅಂತ ಹೇಳ್ಬೇಕಂದ್ರೆ. ನೆಕ್ಸ್ಟ್ ಸೆಕೆಂಡ್ ಪಾರ್ಟ್ ಏನಿದೆ ಇಲ್ಲಿ ದಟ್ ಸೋಷಿಯಲ್ ಅಂಡ್ ಪೊಲಿಟಿಕಲ್ ಪರ್ಸ್ಪೆಕ್ಟಿವ್ ಆಗಿರೋದ್ರಿಂದ. ಸೊ ಮೊದಲು ನಾನು 2011 ಸೋಷಿಯಾಲಜಿ ಆಪ್ಷನ್ ಇದ್ದುದರಿಂದ ಸ್ವಲ್ಪ ನಂಗೆ ಸೋಷಿಯಾಲಜಿ ಪಾರ್ಟ್ ಆಲ್ರೆಡಿ ಓದಿರೋದ್ರಿಂದ ತುಂಬಾ ಅಷ್ಟು ಹರಳಮಸ್ ಅಂತಕ್ಕಂಥ ಒಂದು ಬುಕ್ ಆಗಿರ್ಬೋದು ಸ್ವಲ್ಪ ತುಂಬಾ ದೊಡ್ಡದಾಗುತ್ತೆ, ಆ ಬುಕ್ಕಿಂದ ಕೆಲವೊಂದು ಪಾಠಗಳನ್ನು ತಗೊಂಡ್ ಬಂದಿದ್ದೆ. ಅಂಡ್ ಎಕಾನಮಿ ನೆಕ್ಸ್ಟ್ ಏನ್ ಬರುತ್ತೆ ಸರ್ ಎಕಾನಮಿ ಅಲ್ಲಿ, ಸೊ ನನ್ನ ಹೆಸರು ಮಟ್ಟಿಗೆ ಎಕನಾಮಿಕ್ ಸರ್ವೀಸ್ ಅನ್ನೋದೇ ಮೋಸ್ಟ್ ಅಥೆಂಟಿಕ್ ಸೋರ್ಸ್, ಅದರಿಂದನೇ ತುಂಬಾ ಮೋಸ್ಟ್ ಡಿರೈವ್ ಆಗುತ್ತೆ. ಬಟ್ ಅದಕ್ಕೆ ಓದಕ್ಕಿಂತ ಪೂರ್ವದಲ್ಲಿ ಸ್ವಲ್ಪ ಬೇಸಿಕ್ ನಮಗೆ ರಮೇಶ್ ಸಿಂಗ್ ಆಗ್ಲಿ ಇನ್ನೊಂದು ಕಡೆ ಯಾವ್ದೊಂದು ಬುಕ್ ಓದ್ಕೊಂಡು, ಸೊ ಎಕನಾಮಿಕ್ ಸರ್ವೆ ಅಲ್ಲಿ ಯೂಸ್ ಮಾಡ್ತಕ್ಕಂಥ ಪ್ರತಿಯೊಂದು ಟರ್ಮಿನ ಮೀನಿಂಗ್ ಸ್ವಲ್ಪ ಗೊತ್ತಾಗಿದ್ರೆ ಸಾಕು, ಖಂಡಿತವಾಗಿ ಎಷ್ಟು ಏನ್ ಟಾಪಿಕ್ಸ್ ಇದೆ ಆಲ್ಮೋಸ್ಟ್ ಎಲ್ಲವೂ ಎಕನಾಮಿಕ್ ಸರ್ವೆ ಅಂತ ಡಿರೈವ್ ಮಾಡಬಹುದು, ಎಸ್ಪೆಷಲಿ ಹಿಸ್ಟಾರಿಕಲ್ ಪರ್ಸ್ಪೆಕ್ಟಿವ್ ಬಿಟ್ರೆ. ಸೊ ಕರೆಂಟ್ ಡಾಟಾ ಆಗಿರ್ಬೋದು, ಯಾಕಂದ್ರೆ ಎಕನಾಮಿಕ್ ಸರ್ವೆ ಸ್ವಲ್ಪ ಅನಾಲಿಸಿಸ್ ಕೊಟ್ಟಿರ್ತಾರೆ ಆಲ್ರೆಡಿ, ಲಾಸ್ಟ್ ಎಷ್ಟು ಟ್ರೆಂಡಿಂಗ್ ಏನಿದೆ ಬಿಹೇವಿಯರ್ ಡಾಟಾ ಅಲ್ಲಿ. ಸೊ ಅದನ್ನ ತಗೊಂಡು ಆಬ್ವಿಯಸ್ಲಿ ಬಿಲ್ಡ್ ಅಪ್ ಮಾಡೋದು, ಬಟ್ ಸ್ವಲ್ಪ ಹಿಸ್ಟರ್ ಪರ್ಸ್ಪೆಕ್ಟಿವ್ ಮಾಡಕ್ಕೆ ಅದನ್ನ ಥೆರಾಟಿಕಲ್ ಪಾರ್ಟ್ ಅಂಡರ್ಸ್ಟ್ಯಾಂಡಿಂಗ್ ಮಾಡೋಕೆ ರಮೇಶ್ ಸಿಂಗ್ ಬುಕ್ ಓದಿದ್ದಾನೆ ಇಂಗ್ಲಿಷ್ ಮೀಡಿಯಂ ಅಲ್ಲಿ, ಕನ್ನಡದಲ್ಲಿ ಯಾವ್ದಾದ್ರು ಸ್ವಲ್ಪ ಇಕ್ವಲೆಂಟ್ ತಾವು ರೆಫರ್ ಮಾಡ್ಕೋಬಹುದು. ನೆಕ್ಸ್ಟ್ ಜಿಯೋಗ್ರಫಿ ಅಂದ್ರೆ ಇಲ್ಲಿ ನನ್ನ ಪ್ರಕಾರ
ಜಿಸಿ ಲಿಯಾಂಗ್ ಬುಕ್ ಇಂದ ಸ್ವಲ್ಪ ಅದು ಮೋಸ್ಟ್ ಕಾಂಪ್ರಿಹೆನ್ಸಿವ್ ಬುಕ್ ಇದೆ. ಸೊ ಬೇಸಿಕ್ ಜಿಯೋಗ್ರಫಿ ಪ್ರಿನ್ಸಿಪಲ್ಸ್ ಅಂಡರ್ಸ್ಟ್ಯಾಂಡ್ ಮಾಡ್ಕೋಕೆ. ಬಟ್ ವೆನ್ ಇಟ್ ಕಮ್ಸ್ ಟು ಇಂಡಿಯನ್ ಜಿಯೋಗ್ರಫಿ ಇಂಡಿಯಾಟಿಕ್ ಬುಕ್ಸ್ ನನಗೆ ಮೋಸ್ಟ್ ಸೂಟಬಲ್, ಎಸ್ಪೆಷಲಿ 9th, 10th, 11th and 12th ಬುಕ್ಸ್ ಇಂಚಿಯಾರ್ಟಿದ್ರು ಬಹಳ ಇಂಡಿಯನ್ ಅವ್ರು ಬಂದು ಬಹಳ ಕಾಂಪ್ರಿಹೆನ್ಸಿವ್ ಕೊಟ್ಟಿದ್ದಾರೆ. ಸೊ ಐ ತಿಂಕ್ ಅದು ಸಫಿಷಿಯಂಟ್ ಅನ್ಸುತ್ತೆ. ಬಟ್ ಇನ್ನು ಸ್ವಲ್ಪ ಬೇಕಿದ್ರೆ ಇಂಡಿಯಾ ಇಯರ್ ಬುಕ್ ಇಂದ ಸ್ವಲ್ಪ ಡಾಟಾ ತಗೊಂಡು ಅಥವಾ ಡಿಪಾರ್ಟ್ಮೆಂಟ್ ವೆಬ್ಸೈಟ್ ಇಂದ ತಗೊಂಡು ಡಾಟಾ ನಾವು ಎಡ್ ಆನ್ ಮಾಡ್ಕೋಬಹುದು. ಕರ್ನಾಟಕ ಜಿಯೋಗ್ರಫಿಗೆ ನಾವು ರಂಗನಾಥ್ ಅವ್ರನ್ನ ಬುಕ್ ಓದಿದ್ದೆ. ಸ್ವಲ್ಪ ಅಲ್ಲಿ ಡಾಟಾನು ಸ್ವಲ್ಪ ಎಸ್ಪೆಷಲಿ ಪವರ್ ರಿಲೇಟೆಡ್ ಬಗ್ಗೆ ಆಗಿರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ರಿಲೇಟೆಡ್ ಬಗ್ಗೆ ಸ್ವಲ್ಪ ಖಂಡಿತವಾಗಿ ಎಕನಾಮಿಕ್ ಸರ್ವೆ ಇಂದ ಡಾಟಾ ತಗೊಂಡು ಅಪ್ಡೇಟ್ ಮಾಡ್ಕೋ ಅವಶ್ಯಕತೆ ಇರುತ್ತೆ. ಯಾಕಂದ್ರೆ ತುಂಬಾ ಡಾಟಾ ತುಂಬಾ ಹಳೇದಾಗಿದೆ, ಲೇಟೆಸ್ಟ್ ಡಾಟಾ ಬೇಕಾಗುತ್ತೆ ಅವಶ್ಯಕತೆ ಇದೆ. ನೆಕ್ಸ್ಟ್ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಬಂದಾಗ ಲಕ್ಷ್ಮೀಕಾಂತ್ ಅವ್ರ ಬುಕ್, ಎಂ ಲಕ್ಷ್ಮೀಕಾಂತ್ ಐ ತಿಂಕ್ ಇಟ್ ಈಸ್ ಮೋರ್ ದನ್ ಸಫಿಷಿಯಂಟ್. ಅದು ತುಂಬಾ ಮೋಸ್ಟ್ ಕಾಂಪ್ರಿಹೆನ್ಸಿವ್ ಬುಕ್, ಇಂಪ್ಲಿಮೆಂಟಿಂಗ್ ಒಂದು ಕಾಂಪ್ರಿಹೆನ್ಸಿವ್ ಬುಕ್ ಇದೆ. ಹೌದು, ಅದು ಸಫಿಷಿಯಂಟ್. ಬಟ್ ಒಂದು ಪಾಯಿಂಟ್ ಅಂದ್ರೆ ಇಲ್ಲಿ ಸೊ ಆ ಬುಕ್ ಅನ್ನ ವೆನ್ ಇಸ್ ಪುಟ್ ಈ ಮೇನ್ಸ್ ಅಲ್ಲಿ ಪರ್ಟಿಕ್ಯುಲರ್ ಟಾಪಿಕ್ ನಾ ಈ ಪೇಪರ್ ಓದು ಇರೋ ಸಂದರ್ಭದಲ್ಲಿ ಆ ಬುಕ್ ಇಂದ ನಾನು ಡೈರೆಕ್ಟ್ ಬುಕ್ ಇಂದ ಕಾಪಿ ಮಾಡಿದ್ರು ಸಮಸ್ಯೆ ಇಲ್ಲ. ಬಟ್ ಇದ್ರ ಪ್ರಕಾರ ಈ ಹೆಡ್ ಪ್ರಕಾರ ನೋಟ್ಸ್ ಮಾಡಿದ್ರೆ ತುಂಬಾ ಅವಶ್ಯಕತೆ ಅನ್ಸುತ್ತೆ ನನಗೆ. ಸೊ ಲಕ್ಷ್ಮಾಂತರ ಬುಕ್ ಅಲ್ಲಿ ಕೆಲವೊಂದ್ ಕಡೆ ಸ್ವಲ್ಪ ಟಾಪಿಕ್ ಸಿಗಲ್ಲ, ಸ್ವಲ್ಪ ನಾವು ಇಂಟರ್ನೆಟ್ ಇಂದ ಬೇರೆ ಸ್ವಲ್ಪ ಡಿಡಿ ಬೇರೆ ಬೇರೆ ಬುಕ್ ಇಂದ ತಗೊಂಡ್ ಮಾಡ್ಕೋಬಹುದು. ಬಟ್ ಆ ಬುಕ್ ಅನ್ನ ಆಸ್ ಇಟ್ ಓದೋಕ್ಕಿಂತ ಪೂರ್ವದಲ್ಲಿ ಒಂದ್ಸಲ ಎರಡ್ ಸಲ ಬುಕ್ ಅನ್ನ ಓದಿ ತಿನ್ಕೊಂಡ ನಂತರ ನಮ್ ಸಿಲೆಬಸ್ ಪ್ರಕಾರ ನಾವು ಪರ್ಟಿಕ್ಯುಲರ್ ಟಾಪಿಕ್ ಇನ್ನ ಟಾಪಿಕ್ಸ್ ಅನ್ನ ತಗೊಂಡು ಈ ಕಡೆ ಪರ್ಸನಲ್ ನೋಟ್ಸ್ ಮಾಡಿ ಇಟ್ಕೊಂಡ್ರೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್. ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಆಪ್ಷನ್ ಇರೋದ್ರಿಂದ ಇದು ಸ್ಪೆಸಿಫಿಕ್ ತುಂಬಾ ವಾಸ್ಟ್ ಆಗುತ್ತೆ ನಾ ಹೇಳ್ಬಿಟ್ರೆ ಈಗ. ಸೊ ಬೇಸಿಕಲಿ ಆಗ್ಲಿ ಒಂದು ಪಬ್ಲಿಕ್ ಅಡ್ಮಿಷನ್ ಇಂಡಿಯಾ ಅಂತ ಲಕ್ಷ್ಮೀಕಾಂತ್ ಅವ್ರು ಇನ್ನೊಂದಿದೆ. ಸೊ ಆ ಬುಕ್ ಅಲ್ಲಿ ಪ್ರಾಕ್ಟಿಕಲ್ ಆಸ್ಪೆಕ್ಟ್ಸ್ ತುಂಬಾ ಕವರ್ ಮಾಡಿದ್ದಾರೆ, ಲೇಟೆಸ್ಟ್ ಡೆವಲಪ್ಮೆಂಟ್ಸ್ ಆಗಲಿ ಪ್ರಾಕ್ಟಿಕಲ್ ಆಸ್ಪೆಕ್ಟ್ ತುಂಬಾ ಕವರ್ ಮಾಡಿದ್ದಾರೆ. ಸೊ ಬೇಸಿಕ್ಸ್ ಅಂಡ್ ಥಿಯರಟಿಕಲ್ ಆಸ್ಪೆಕ್ಟ್ ಆರ್ಗನೈಸೇಷನ್ ಆಗಲಿ ಲೀಡರ್ಶಿಪ್ ಬಗ್ಗೆ ಈ ರೀತಿ ಮ್ಯಾನೇಜ್ಮೆಂಟ್ ಟೂಲ್ಸ್ ಕೆಲವೊಂದು ಟಾಪಿಕ್ಸ್ ಇದೆ. ಅದಕ್ಕೆ ನಾನು ಅವಸ್ಥೆಯಿಂದ ಬುಕ್ ಇದೆ ಇಲ್ಲ ಅಂದ್ರೆ ಇದು ಮ್ಯಾನೇಜ್ಮೆಂಟ್ ಆತರ್ ಸೆಪರೇಟ್ ಬುಕ್ ಇದೆ ತಿಂಗ್ ಆತನ ಬರ್ತಾ ಇಲ್ಲ ನನಗೆ. ಅದ್ಬಿಟ್ಟು ಬುಕ್ಸ್ ಓದ್ಕೊಂಡು ಸೆಲೆಕ್ಟ್ ಓದಿದ್ರೆ ಒಳ್ಳೆ, ಯಾಕಂದ್ರೆ ಅವ್ರು ತುಂಬಾ ಹೆವಿ ಬುಕ್ಸ್ ಇದೆ ಎರಡು, ತುಂಬಾ ಎಂಡ್ ಟು ಎಂಡ್ ಓದೋ ಅವಶ್ಯಕತೆ ಇಲ್ಲ. ಸೊ ಪರ್ಟಿಕ್ಯುಲರ್ ಟಾಪಿಕ್ಸ್ ಅಲ್ಲಿ ಬೇಕಾಯ್ತು ಅಲ್ಲಿ ಹೋಗಿ ಪಿಕಪ್ ಮಾಡ್ಕೊಂಡು ಮಾಡೋದು. ಇನ್ನೊಂದಿಲ್ಲಿ ಒಂದ್ ಜನರಲ್ ಪ್ರಿನ್ಸಿಪಲ್ ಏನಪ್ಪಾ ಅಂದ್ರೆ ಎಸ್ಪೆಷಲಿ ನಾವು ಕಾಂಪಿಟೇಟಿವ್ ಎಕ್ಸಾಮ್ ಓದುವಾಗ ಯಾವ್ದೋ ಬುಕ್ ಅನ್ನ ಎಂಡ್ ಟು ಎಂಡ್ ಓದೋ ಅವಶ್ಯಕತೆ ಇರಲ್ಲ. ಸೊ ಒಂದು ಬುಕ್ ಯಾವ್ದಾದ್ರು ಪರ್ಟಿಕ್ಯುಲರ್ ಕಾಂಟೆಕ್ಸ್ಟ್ ಬರ್ದಿರ್ತಾರೆ ಆಥರ್ಸ್. ಸೊ ಆ ಕಂಪ್ಲೀಟ್ ಬುಕ್ ಓದಿದಿರೋ ತಮಗೆ ತುಂಬಾ ಅದು ಒಳ್ಳೆ ಬುಕ್ ಅನ್ಸ್ಬೋದು ಅನ್ಸ್ಬೋದು. ಬಟ್ ವೆನ್ ಇಸ್ ಕಮ್ ಟು ರಿಲೆವೆನ್ಸ್ ಆಫ್ ದ ಸಿಲೆಬಸ್, ಪರ್ಟಿಕ್ಯುಲರ್ ಯಾವ ನಮ್ಗೆ ಟಾಪಿಕ್ಸ್ ಅಲ್ಲಿ ಬೇಕಾಗಿದೆ ಅದು ಮಾತ್ರ ಜಾಸ್ತಿ ಓದೋದು ಬೆಟರ್ ಅನ್ಸುತ್ತೆ. ಸೊ ಎಂಡ್ ಟು ಎಂಡ್ ಅಲ್ಲಿ ಯಾವ್ದೋ ಒಂದು ಬುಕ್ ಹೇಳಿದ್ರಿಲ್ಲ, ಎಂಡ್ ಟು ಎಂಡ್ ಕಂಪ್ಲೀಟ್ ಟೈಮ್ ಇನ್ವೆಸ್ಟ್ ಮಾಡೋ ಅವಶ್ಯಕತೆ ಇಲ್ಲ ಅನ್ಸುತ್ತೆ. ಮುಂದೆ ಇದು GS3 ಏನಿದೆ, SNT ಸೈನ್ಸ್ ಅಂಡ್ ಟೆಕ್ನಾಲಜಿ ಮತ್ತೆ ಎನ್ವಿರಾನ್ಮೆಂಟಲ್ ಕವರ್ ಮಾಡಿದ್ದಾರೆ. ಇಲ್ಲಿ ತುಂಬಾ ಅಲ್ಲಿ ಸ್ವಲ್ಪ ಬೇಸಿಕ್ ಸೈನ್ಸ್ ಏನಿದೆ ಥರ್ಡ್ ಸೆಕ್ಷನ್ ಕವರ್ ಆಗ್ತದೆ. ಅದು NCERT ಬುಕ್ ಸಫಿಷಿಯಂಟ್, ನಾವು PUC ಸೈನ್ಸ್ ತಗೋದಂತ ಅದೊಂದು ಬುಕ್ ನಾನು ತಂದು ಅದನ್ನೇ ಓದಿದ್ದೆ, ಮೋರ್ ದನ್ ಸಫಿಷಿಯಂಟ್. ಅದರ್ವೈಸ್ ಏನ್ ಸೆಕೆಂಡ್ ಚಾಪ್ಟರ್ ಇದೆ, ತುಂಬಾ ಸೆಕೆಂಡ್ ಸೆಕ್ಷನ್ ತುಂಬಾ ಅಗ್ರಿಕಲ್ಚರ್ ರಿಲೇಟೆಡ್ ಕವರ್ ಮಾಡಿದ್ದಾರೆ, ಅಗ್ರಿಕಲ್ಚರ್ ಆಗ್ಲಿ ಆರ್ಟಿಕಲ್ ಸೆರಿಕಲ್ಚರ್ ಬಯೋಟೆಕ್ನಾಲಜಿ ಕವರ್ ಮಾಡಿದ್ದಾರೆ. ಇದ್ರ ಬಗ್ಗೆ PUC ಬುಕ್ ಅಲ್ಲಿ ಸ್ವಲ್ಪ ಬೇಸಿಕ್ಸ್ ಸಿಗುತ್ತೆ. ಸೊ ಬೇಸಿಕ್ ನೆಕ್ಸ್ಟ್ ನೀವು ಸ್ವಲ್ಪ ಪಾಲಿಸಿ ಪ್ರೋಗ್ರಾಮ್ಸ್ ಬಗ್ಗೆ, ಕರೆಂಟ್ ಗೌರ್ಮೆಂಟ್ ಇಂಟರ್ವೆನ್ಷನ್ಸ್ ಬಗ್ಗೆ ಆಗ್ಲಿ, ಸ್ವಲ್ಪ ಸ್ಟಾಟಿಸ್ಟಿಕ್ಸ್ ಬಗ್ಗೆ ಇಂಡಿಯಾ ಇಯರ್ ಬುಕ್ ಅಥವಾ ಎಕನಾಮಿಕ್ ಸರ್ವೆ ಮಾಡಿ ರೆಫರ್ ಮಾಡಿದ್ರೆ ಸ್ವಲ್ಪ ಮಾಹಿತಿ ಸಿಗುತ್ತೆ. ಅಂಡ್ ಸೆಕ್ಷನ್ 1 ಗಿಂತ ಜಾಸ್ತಿ ಇಲ್ಲಿ ತುಂಬಾ ಕರೆಂಟ್ ಸಬ್ಜೆಕ್ಟ್ ಇದೆ, ಅದು ಬೇಸಿಕ್ಸ್ ಅಥವಾ ಸ್ಟಾಟಿಕ್ ಸೈನ್ಸ್ ಬಗ್ಗೆ ಈ ರೀತಿ ಬೇಸಿಕ್ ಸೈನ್ಸ್ ಬಗ್ಗೆ ಏನಿಲ್ಲ. ಸೊ ಇಂಟರ್ನೆಟ್ ಸೌಸ್ ಯೂಸ್ ಮಾಡ್ಕೊಂಡು ನೋಟ್ಸ್ ಮೇಲೆ ಸಬ್ಮಿಷನ್ ಅನ್ಸುತ್ತೆ, ನೀವು ಸೆಪರೇಟ್ ಆಗಿ ಮಾಡೋ ಅವಶ್ಯಕತೆ ಇಲ್ಲ, ಅಲ್ಲಿ ಯಾವ್ದು ಬುಕ್ ಅನ್ನ ಹೇಳಕ್ ಆಗಲ್ಲ. ಅಂಡ್ ಅಫ್ಸಲ್ ಅಂತ ಪಬ್ಲಿಕ್ ಅಡ್ಮಿಷನ್ ಇರೋದ್ರಿಂದ ಮೋದಿ ಭಟ್ಟಾಚಾರ್ಯ ಒಂದು ನಡೆದು ಲಕ್ಷ್ಮೀಕಾಂತ್ ಅವ್ರ ಬುಕ್ ಆಗ್ಲಿ ಅವಸ್ಥೆ ಅಂತ ಅವಸ್ಥೆ ಆಗ್ಲಿ ಬುಕ್ಸ್ ಅನ್ನ ಓದಿ ನೋಟ್ಸ್ ಅಲ್ಟಿಮೇಟ್ಲಿ ಏನ ಹೇಳ್ತಿಲ್ಲ ಮತ್ತೆ ಅದನ್ನ ಹೇಳಕ್ ಇಷ್ಟಪಡ್ತಾನೆ. ನೋಟ್ಸ್ ಪರ್ಸನಲ್ ನೋಟ್ಸ್ ಮಾಡೋದು ವೆರಿ ಇಂಪಾರ್ಟೆಂಟ್. ಯಾರೇ ಬೆಸ್ಟ್ ಆತರ್ ಇರ್ಬೋದು, ಹಿಂದಿನ ಸಕ್ಸಸ್ ಯಾರು ಅವ್ರ ನೋಟ್ ನ ಓದಿ ಮಾಡ್ತಾನೆ ಅಂದ್ರೆ ತುಂಬಾ ಕಷ್ಟ. ಇಲ್ಲಿವರೆಗೆ ಸ್ವಂತ ಸಮಯದ ಸ್ವರ್ಗ ಸಿಗಲ್ಲ ಅಂತ ಹೇಳ್ತಾರೆ, ಅದು ಬಹಳ ಸತ್ಯ ಅನ್ಸಿದೆ ನಂಗೆ. ಯಾರು ಸ್ವರ್ಣ ಮೇನ್ಸ್ ಬಂದ ನಂತರ ಖಂಡಿತವಾಗಿ ಸೆಲ್ಫ್ ನೋಟ್ಸ್ ತುಂಬಾ ಕಷ್ಟ ಮೇಡ್ ಸೆಲ್ಫ್ ಹೆಂಗಿರ್ಬೇಕು ಅಂದ್ರೆ ನೋಡ್ ಹೇಳಕ್ ಇಷ್ಟಪಡ್ತೀನಿ. ಅದು ಬೇರೆ ಅವ್ರು ಯಾರಿಗೂ ತಿಳಿಬಾರ್ದು, ನೋಟ್ಸ್ ತಿಳಿಬಾರ್ದು ಅಂತ ಹೇಳೋ ಅಷ್ಟು ಮೈನ್ಯೂಟ್ ಆಗಿರ್ಬೇಕು. ಅದು ತುಂಬಾ ಜನ ನೋಟ್ಸ್ ಮಾಡಬೇಕು ಹೆಂಗ್ ಮಾಡ್ತಾರಪ್ಪ ಅಂದ್ರೆ ಬುಕ್ ಅಲ್ಲಿ ಇದ್ದಂತ ಸ್ಟೇಟ್ಮೆಂಟ್ ಯಾವ ಜೊತೆ ಬರ್ತಾರೆ ಅವಶ್ಯಕತೆ ಇಲ್ಲ. ಖಂಡಿತವಾಗಿ ಯು ಆರ್ ಕಾಂಪಿಟೆಂಟ್ ಟು ರೈಟ್ ಎ ಸ್ಟೇಟ್ಮೆಂಟ್. ಓನ್ಲಿ ಥಿಂಗ್ ನಿಮಗೆ ಕಾನ್ಸೆಪ್ಟ್ ಏನಿದೆ ಅಂತ ಗೊತ್ತಾಗಬೇಕು. ಜಸ್ಟ್ ಒಂದು ವರ್ಡ್ ಇದ್ರೆ ಕಾನ್ಸೆಪ್ಟ್ ನಿಂತಿರುತ್ತೆ, ಆ ವರ್ಡ್ ನಿಮಗೆ ಆ ಮೊಮೆಂಟ್ ಅಲ್ಲಿ ಏನಪ್ಪ ಅಂದ್ರೆ ಸಾಕು, ರಿಮೈನಿಂಗ್ ಎವ್ರಿ ಥಿಂಗ್ ಯು ಕ್ಯಾನ್ ಹ್ಯಾಂಡಲ್. ಸೊ ಅಂತ ಮಾಡಕ್ಕೆ ನಾನು ಅದರ 5 ಪೇಜ್ ನೋಟ್ಸ್ ಕಾನ್ಸೆಪ್ಟ್ ಇದೆಲ್ಲ. ಸೊ ಆ ರೀತಿ ಮಾಡ್ಕೋದು ತುಂಬಾ ಹೆಲ್ಪ್ ಆಗುತ್ತೆ ಅನ್ಸುತ್ತೆ ನಿಮಗೆ. ವೆರಿ ನೈಸ್ ಸರ್, ವೆರಿ ನೈಸ್. ಹೀಗೆ ಹಲವಾರು ಮತ್ತೆ ತಪ್ಪು ನಂಬಿಕೆಗಳು ಕೂಡ ಸ್ಟೂಡೆಂಟ್ಸ್ ಅಲ್ಲಿ ತುಂಬಾ ಇರುತ್ತೆ.
ನಾನು 12 hours ಸ್ಟಡಿ ಮಾಡಬೇಕಾಗತ್ತೆ, 13 hours ಸ್ಟಡಿ ಮಾಡಬೇಕಾಗತ್ತೆ, 8 hours ಮಾಡಬೇಕಾಗತ್ತೆ, ಆ ರೀತಿನೂ ಇರುತ್ತೆ. ಆಮೇಲೆ ಕೆಲವೊಬ್ರು ಹೇಳ್ತಿರ್ತಾರೆ ಮಾರ್ನಿಂಗ್ ಅಲ್ಲಿ ಸ್ಟಡಿ ಮಾಡ್ಬೇಕು, ಈವ್ನಿಂಗ್ ಅಲ್ಲಿ ಸ್ಟಡಿ ಮಾಡ್ಬೇಕು. ಈ ರೀತಿನೂ ಹಲವಾರು ಸಜೆಷನ್ಸ್ ಕೂಡ ಸಿಗ್ತಿರತ್ತೆ. ಇದನ್ನೆಲ್ಲ ಪರಿಗಣನೆ ಮಾಡಿಕೊಂಡು ತಮಗೆ ಬೇಕಾಗುವಂಗೆ ತೆಗೆದುಕೊಳ್ಳುವಂಗೆ ತಮ್ಮ ಸಲಹೆ ಏನು ಸರ್ ಸ್ಟೂಡೆಂಟ್ಸ್ಗೆ? ಇಲ್ಲ, ಒಂದು ಎಷ್ಟು ಅವರ್ ಸ್ಟಡಿ ಮಾಡೋದು ಅನ್ನೋದು ನನಗೆ ಅನಿಸಿ ಮಟ್ಟಿಗೆ 12-13 ಗಂಟೆ ಅವಶ್ಯಕತೆ ಎಲ್ಲ ಅನ್ಸುತ್ತೆ. ಸೊ ಒಂದು 5-6 hours ತಾವು ಕ್ವಾಲಿಟಿ ಟೈಮ್ ಕೊಟ್ರೆ ನನ್ನ ಪ್ರಕಾರ ಬೆಳಿಗ್ಗೆ ಒಂದು 2-3 hours ಕೊಟ್ರೆ ಐ ಥಿಂಕ್ ಇಟ್ ಇಸ್ ಸಫಿಶಿಯಂಟ್ ಅನ್ಸುತ್ತೆ. ಬಟ್ ಅಲ್ಟಿಮೇಟ್ ಇಸ್ ಅಬೌಟ್ ಕ್ವಾಲಿಟಿ ಆಫ್ ರೀಡಿಂಗ್, ಎಷ್ಟು ರೀಡಿಂಗ್ ಸ್ಪೀಡ್ ಎಷ್ಟಿದೆ, ನಿಮ್ಗೆ ಕಾಂಪ್ರಿಹೆನ್ಷನ್ ಕೆಪಾಸಿಟಿ ಎಷ್ಟು ಡಿಪೆಂಡ್ ಆಗುತ್ತೆ. ಸೊ ಖಂಡಿತವಾಗಿಯೂ ಕ್ಯಾಂಡಿಡೇಟ್ ಹ್ಯಾಸ್ ಟು ಟೇಕ್ ಇಸ್ ಓನ್ ಸ್ಟ್ಯಾಂಡ್. ಏನಾದ್ರೂ ತಾವೊಂದು ಟಾರ್ಗೆಟ್ ಹಾಕೊಂಡು ಅಲ್ಲಿ ಖಂಡಿತವಾಗಿ ಅಷ್ಟು ಎಫೆಕ್ಟ್ ಓದಕ್ ಆಗ್ತಿದ್ರೆ ಅಂದ್ರೆ ವೆಲ್ ಅಂಡ್ ಗುಡ್, ಆಗಿಲ್ಲ ಅಂದ್ರೆ ಖಂಡಿತವಾಗಿ ತಾವು ರೀಡಿಂಗ್ ಆಪ್ಷನ್ ಜಾಸ್ತಿ ಮಾಡ್ಕೋಬೇಕಾಗುತ್ತೆ. ಹೋದ್ರೆ ಯಾವಾಗ ಓದ್ಬೇಕು ಅನ್ನೋ ಬಗ್ಗೆ ನಾನು ತುಂಬಾ ಚಿಕ್ಕೊಂಡಿದ್ದೆ. ಹಾಸ್ಟೆಲ್ ಆಗಿತ್ತು, ಪಿ ಯು ಸಿಗೆ ಇದ್ದಾಗ ತಮ್ಮ ಫ್ರೆಂಡ್ಸ್ ತುಂಬಾ ಜಾಸ್ತಿ ಓದ್ತಿದ್ದೆವು. ಆಗಲೇ ಆಗಲಿ ಇವನ್ ಇಂಜಿನಿಯರಿಂಗ್ ಆಗಲಿ ಬಂದಾಗ ನಾನು ಖಂಡಿತವಾಗಿಯೂ ನೈಟ್ ರೀಡಿಂಗ್ ಅನ್ನ ಯಾವತ್ತೂ ನಾನು ಸಪೋರ್ಟ್ ಮಾಡಲ್ಲ. ರಾತ್ರಿ 2-3 ಗಂಟೆವರೆಗೂ ಅರ್ಲಿ ಮಾರ್ನಿಂಗ್ ವರೆಗೂ ಓದಿ ಡೇಟಾ ಇದ್ರೆ ಮಾಡಿ ಖಂಡಿತವಾಗಿ ನಾನು ಖಂಡಿತ ಅಪೋಸ್ ಮಾಡ್ತೀನಿ. ನನ್ನ ಪ್ರಕಾರ ಅರ್ಲಿ ಮಾರ್ನಿಂಗ್ ರೀಡಿಂಗ್ ಇಸ್ ಬೆಟರ್. ರಾತ್ರಿ ಎಲ್ಲ ಓದಿ ಹೆಗ್ಲಾಗ ನಿದ್ದೆ ಮಾಡೋದು ದಟ್ ನಾಟ್ ಸಫಿಶಿಯಂಟ್. ಇವರ್ ಬಾಡಿ ಇದು ಡಿಸೈನ್ ಫಾರ್ ರಾತ್ರಿ ಸ್ಲೀಪ್ ಮಾಡಕ್ಕೆ ನಾವು ಚಿಕ್ಕದ ಹಂಗೆ ಮುಕ್ಕದ್ ಬಂದಿದ್ವಿ, ಇಟ್ ಇಸ್ ಬೆಟರ್ ಅನ್ಸುತ್ತೆ. ಸೊ ನಾವು ಬೇರೆ ಯಾವ್ದು ಫ್ರೆಂಡ್ಸ್ ಓದುವಾಗ ಕಂಪೇರ್ ಮಾಡಿದ್ರೆ ನೀ ರಾತ್ರಿ ಎಲ್ಲ ಏನೋ ಓದಿಪ್ಪ ನೋಡೋಟಿಗೆ ನಾ ಬೆಳಿಗ್ಗೆ ಅದು 2 ಗಂಟೆ ಓದೋದು ಖಂಡಿತವಾಗಿ ನನ್ನ ಓದು ಜಾಸ್ತಿ ಆಗಿರುತ್ತೆ. ಸೊ ನನ್ನ ಪ್ರಕಾರ ಅರ್ಲಿ ಮಾರ್ನಿಂಗ್, ಸೊ ಸೂರ್ಯೋದಯಕ್ಕಿಂತ ಮುಂಚೆ ಓದಿದ್ದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಬೆಳಿಗ್ಗೆ ಅದ್ ನೀವು ನಾಷ್ಟಾ ಬ್ರೇಕ್ಫಾಸ್ಟ್ ಮಾಡೋದು ಒಂದ್ 2 ಗಂಟೆ ಓದಿದ್ರೆ ಅದು ಒನ್ ಆಫ್ ದಿ ಮೋಸ್ಟ್ ಪ್ರೊಡಕ್ಟಿವ್ ಟೈಮ್ ಆಗಿರುತ್ತೆ. ಲೆಟ್ ಅಸ್ 6:30 to 8:30 or 9 o'clock, 2.5 hours ಟೈಮ್ ಏನಿದೆ ಅದು ಮೋಸ್ಟ್ ಎಫೆಕ್ಟ್ ಇದೆ. ಬಟ್ ಅದಕ್ಕಿಂತ ಬೆಳಿಗ್ಗೆ ಎದ್ದು ಓದ್ಬೇಕಾದ ಒಂದು ತಿಲ ಇಟ್ಕೊಂಡ್ಬಿದ್ರೆ ರಾತ್ರಿ ಮಲಗಬೇಕಾದ್ರೆ ಬೆಳಿಗ್ಗೆ ಏನ್ ಓದ್ಬೇಕು ಮತ್ತ ಏನ್ ಅದು ಯಾವ ಸೋರ್ಸ್ ಅಂದ್ರೆ ಯಾವ ಬುಕ್ ಅನ್ನು ಓದ್ತಾ ಇದೆ ಅಂತ ಡಿಸೈಡ್ ಮಾಡಿರ್ಬೇಕು. ಸೊ ಬೆಳಿಗ್ಗೆ ಎದ್ದು ನಾವು 15-10 minutes, 5 minutes ಆದ್ರೂ ಯಾವ ಬುಕ್ ಓದ್ಬೇಕು ಯಾವ ಟಾಪಿಕ್ ಓದ್ಬೇಕು ಅಂತ ಹೇಳಿ ವಿಚಾರ ಮಾಡಕ್ಕೆ ಸ್ಪೆಂಡ್ ಮಾಡುವಷ್ಟು ಮಾಡಕ್ ಹೋಗ್ಬೇಕು. ಖಂಡಿತವಾಗಿ ಹೋಗ್ಬೋದು. ಅಲ್ಲಿ ರಾತ್ರಿ ಡಿಸೈಡ್ ಮಾಡ್ಬೇಕು ಯಾವ ಟಾಪಿಕ್ ಓದ್ಬೇಕು ಯಾವ ಬುಕ್ ಓದ್ಬೇಕು ಏನ್ ನಾವು ನೋಟ್ಸ್ ಯಾವ ರೀತಿ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ತಿದ್ರೆ ಖಂಡಿತ ಸ್ವಲ್ಪ ಅರ್ಲಿ ಮಾರ್ನಿಂಗ್ ರೀಡಿಂಗ್ ನನ್ನ ಪ್ರಕಾರ ಬೆಟರ್ ಅನ್ಸುತ್ತೆ. ಖಂಡಿತವಾಗಿ ಬೇರೆ ಆಗ್ಬೋದು ಬೇರೆ ಬೇರೆ ಕ್ಯಾಂಡಿಡೇಟ್ಸ್ ಪ್ರಕಾರ. ಓಕೆ ಸರ್, ಇದೇ ರೀತಿ ಈವರೆಗೆ ತಮ್ಮ ಟೈಮ್ ಅನ್ನ ಎಲ್ಲಾ ಸ್ಪರ್ಧಾರ್ಥಿಗಳಿಗೆ ಸಲಹೆ ನೀಡೋಕೆ ತಾವು ಉಪಯೋಗ ಮಾಡಿದಿರಿ. ಹೀಗೆ ಅಲ್ಲ, ಕೊನೆಗೆ ಒಂದು ಓವರ್ ಆಲ್ ಸಲಹೆ ಅಥವಾ ಒಂದು ಕೋಟ್ ಅನ್ನ ನೀವು ಸ್ಪರ್ಧಾರ್ಥಿಗಳಿಗೆ ನೀಡಬೇಕಂತಂದ್ರೆ ಯಾವ ಕೋಟ್ ನ ಮುಖಾಂತರ ಅವರಿಗೆ ಇನ್ಸ್ಪಿರೇಷನ್ ಅನ್ನ ಹೇಳಕ್ಕೆ ತಾವು ಇಷ್ಟಪಡ್ತೀರಿ ಸರ್? ಇಲ್ಲಿ ಒಂದೇ ಒಂದು ಫಂಡಮೆಂಟಲ್ ಪ್ರಿನ್ಸಿಪಲ್ ಅಂದ್ರೆ ಕನ್ಸಿಸ್ಟೆನ್ಸಿ ಇಸ್ ವೆರಿ ಇಂಪಾರ್ಟೆಂಟ್. ಸೊ ಲೆಟರ್ಸ್ ಒಬ್ಬ ಪ್ರತಿ ದಿವಸ 2 ಗಂಟೆ ಓದ್ತಾನಂದ್ರೆ ಒಂದು ವಾರಕ್ಕೆ ಅವನು ಲೆಟರ್ಸ್ 14 ಗಂಟೆ ಓದ್ತಾನೆ. ಮಾಡಿದ್ರೆ ಒಬ್ಬ ಒಂದ್ ದಿವಸ 12 ಗಂಟೆ ಓದ್ತಾನಂತೆ, ವಾರಕ್ಕೆ ಒಂದು ದಿವಸ ಹೋದ್ರೆ ಖಂಡಿತವಾಗಿಯೂ ಪ್ರತಿ ದಿವಸ 2 ಗಂಟೆ ಓದೋದು ಖಂಡಿತ ಮುಂದೆ ಹೋಗ್ತಾನೆ. ಸೊ ಈ ರೀತಿಯಾಗಿ ಇಲ್ಲಿ ಎಕ್ಸ್ಪ್ರೆಸ್ಲಿ ಎಕ್ಸಾಮ್ ಅದು ನೋಟಿಫಿಕೇಶನ್ ಆಗ್ಲಿ ಬಿಡ್ಲಿ ಸ್ವಲ್ಪ ಟೈಮ್ ಸೆಸ್ಕೊಂಡು ಹೋಗ್ತಿರ್ಬೋದು ಬೇರೆ ಯಾವ್ದೇ ಕಾರಣಾಂತರಗಳಿಂದ, ಅದ್ರ ಬಗ್ಗೆ ತಿಳಿ ಕಟ್ಸ್ಕೊಳ್ಳಿ. ನೀವು ಕೆಎಸ್ ಮಾಡೋದಾಗಿತ್ತಪ್ಪ ಅಂದ್ರೆ ಇವತ್ತಿನಿಂದ, ಇವತ್ತು ನೋಟಿಫಿಕೇಶನ್ ಆಗುವ ಡೇಟ್ ನಿಂದ ಏನು ಎಷ್ಟು ಸೀರಿಯಸ್, ತುಂಬಾ ಜನ ನೋಡ್ತೀನಿ ನಾನು ನೋಟಿಫಿಕೇಶನ್ ಆಗುವ ಅಷ್ಟು ಸೀರಿಯಸ್ನೆಸ್ ಇರಲ್ಲ. ಸುಮ್ಮನೆ ನಾ ಕೆಎಸ್ ನಾನು ಬರೀಬೇಕು ಮಾಡಬೇಕು ಆಪ್ಷನ್ ತಗೋಬೇಕು, ಈಗ ಸ್ವಲ್ಪ ನೋಟಿಫಿಕೇಶನ್ ಆದ ನಂತರ ಸ್ವಲ್ಪ ಎಲ್ಲಿ ಸೀರಿಯಸ್ ಅನ್ನೋದು ಗೊತ್ತಾಗಲ್ಲ. ಸೊ ನನ್ನ ಪ್ರಕಾರ ಅದು ನೋಟಿಫಿಕೇಶನ್ ಆಗ್ಲಿ ಬಿಡ್ಲಿ ದಟ್ ಇವ ಸೀರಿಯಸ್ ಶುಡ್ ಬಿ ಆನ್ ಸೇಮ್ ಲೆವೆಲ್. ಅದೇನೋ ಕನ್ಸಿಸ್ಟೆನ್ಸಿ ಇದ್ರೆ ಖಂಡಿತವಾಗಿ ಸಹಾಯ ಮಾಡ್ತೀವಿ. ಅದು ಒಂದ್ ಪ್ರಿನ್ಸಿಪಲ್ ಮಾಡಿದ್ರೆ ಸಾಕು, ಫಾಲೋ ಮಾಡಿದ್ರೆ ಸಾಕು. ತಾವು ಖಂಡಿತವಾಗಿ ಇವತ್ ಡಿಸೈಡ್ ಮಾಡಿದ್ರಪ್ಪ ಅಂದ್ರೆ ಕೆಎಸ್ ಮರಿಬೇಕಂದ್ರೆ ಖಂಡಿತವಾಗಿ ಇವತ್ತಿಂದ ಇರಬೇಕು. ಅದು ನೋಟಿಫಿಕೇಶನ್ ಆದ ನಂತರ ಆ ಸೀರಿಯಸ್ನೆಸ್ ಬರೋದು ಇವತ್ತು ಬಂದಿದ್ರೆ ಆದ್ರೆ ಖಂಡಿತವಾಗಿ ಹೆಲ್ಪ್ ಆಗುತ್ತೆ. ದಿಸ್ ಕನ್ಸಿಸ್ಟೆನ್ಸಿ ಇಸ್ ಓನ್ಲಿ ದ ವೇ. ಸೊ ಅದನ್ನೊಂದು ಮೇಂಟೈನ್ ಮಾಡಿದ್ರೆ ಖಂಡಿತವಾಗಿ ಸಕ್ಸಸ್ ಆಗ್ತೀನಿ ಅಂತ ಹೇಳಕ್ಕೆ ಇಚ್ಛೆ. ಡೆಫಿನೆಟ್ಲಿ ಸರ್, ಡೆಫಿನೆಟ್ಲಿ. ಅನ್ಅಕಾಡೆಮಿಯ ಈ ಒಂದು ಪ್ರಯತ್ನದ ಬಗ್ಗೆ ತಮ್ಮ ಅನಿಸಿಕೆ ಏನು ಸರ್? ಇಲ್ಲ, ಆಗ್ಲೇ ಹೇಳಿದಂಗೆ ನಾನು ಎಸ್ಪೆಷಲಿ ಮೇನ್ ಸಿಲೆಬಸ್ ಅಂದ್ರೆ ತುಂಬಾ ವೈಡ್ ಆಗಿದೆ, ತುಂಬಾ ವೈಡ್ ಆಗಿದೆ. ಎಷ್ಟೋ ಸಲ ನಮ್ಗೆ ಎಲ್ಲಿ ಸೌಸ ಸಿಗಲ್ಲ, ಎಂತ ಫೇಮಸ್ ಆಥರ್ಸ್ ಬುಕ್ ನೋಡಿ ಸಿಗಲ್ಲ ನಮ್ಗೆ. ರಿಸರ್ಚ್ ಪೇಪರ್ಸ್ ಮಾಡೋಣ ಅಂತ ಹೇಳಿ ಮಾಡಕ್ ಹೋದ್ರೆ ಅವು ಕಡೆಯಿಂದ ತುಂಬಾ ಡಾಟಾ ಸಿಗ್ತಿರಂಗಿಲ್ಲ. ಹೆಂಗ್ ಮಾಡೋದು, ಇದೇ ಕ್ವಶನ್ ಬಂದ್ರೆ ಹೆಂಗಂತ ಪರಿಸ್ಥಿತಿ ಬಂದ್ಬಿಡುತ್ತೆ. ಒಂದೊಂದ್ ಸಲ ಹೆಂಗಾಗುತ್ತೆ, ಒಂದೊಂದ್ ಪೇಪರ್ ಅಲ್ಲಿ ಎಲ್ಲಾ ಕೋರ್ ಮಾಡ್ತೀವಿ, ಒಂದ್ 2-3 topic ಬಿದ್ದು ಬಿಟ್ಟಿರ್ತವೆ. ಸೊ ಅದನ್ನ ಯಾವ ಒಬ್ಬ ಸೀರಿಯಸ್ ಕ್ಯಾಂಡಿಡೇಟ್ ಅದನ್ನು ಬಿಡಕ್ ಇಚ್ಛೆ ಆಗಲ್ಲ, ಯಾಕಂದ್ರೆ ಅದೇ ಕ್ವಶನ್ ಬಂದ್ರೆ ಹೆಂಗಂತ ಒಂದು ಡೌಟ್ ಇರುತ್ತೆ. ಇಂತ ಸಂದರ್ಭದಲ್ಲಿ ಪರ್ಟಿಕ್ಯುಲರ್ ಟಾಪಿಕ್ಸ್ ತಾವು ಇಂಟರ್ನೆಟ್ ಅಂತ ಕೊಟ್ಟು ನಾವ್ ಒಂದು ಗೂಗಲ್ ಸರ್ಚ್ ಮಾಡ್ಬಿಟ್ರೆ ಆಟೋಮೆಟಿಕ್ ಬಂದ್ಬಿಡುತ್ತೆ ಅಲ್ಲಿ ಟಾಪಿಕ್ ಕೊಟ್ಬಿಟ್ರೆ. ಈ ರೀತಿ ಬಂದಿರೋದು ಆಲ್ರೆಡಿ ನಿಮ್ಮಲ್ಲಿ ಬರ್ತಕ್ಕಂಥ ಎಕ್ಸ್ಪರ್ಟ್ಸ್ ಪಾಠ ಹೇಳುವಾಗ ಸೊ ತಾವಾಗಿ ಇಲ್ಲಾಗಲಿ ಜಾಸ್ತಿ ಓದಿರೋದ್ರಿಂದ ಅವ್ರು ಏನ್ ಓದ್ಬೇಕು ಏನ್ ಓದ್ಬಾರ್ದು ತುಂಬಾ ಕಸ್ಟಮ್ ಹೇಳ್ತಾರೆ. ಸೊ ಇದನ್ನಷ್ಟು ಹೋದ್ರೆ ಇಷ್ಟು ರೀತಿ ಹೋದ್ರೆ ಅಂತ ತುಂಬಾ ಕಸ್ಟಮ್ ಮೇಡ್ ಆಗಿ ಕಲ್ಸ್ಕೊಡೋದ್ರಿಂದ ಅದು ಸ್ಪರ್ಧೆ ತುಂಬಾ ಸಹಾಯ ಹೋಗುತ್ತೆ. ನಾವು ಪ್ರಿಪೇರ್ ಮಾಡಿದಾಗ 14 ಗಂಟೆ ಇಂತ ನೆಪಟ್ ಇರ್ಲಿಲ್ಲ, 14 ಗಂಟೆ ಓದ್ಬೇಕಾದ್ರೆ ನಮ್ಗೆ ಗೊತ್ತಿದೆ ಎಷ್ಟೊಂದು ಬುಕ್ ಓದ್ತೀವಿ,
ಅವಶ್ಯಕತೆ ಅನ್ಸುತ್ತೆ, ಇಷ್ಟೊಂದು ಇದಕ್ಕೆ ತಾವು ಇನ್ವೆಸ್ಟ್ ಮಾಡಬಾರಾಗಿತ್ತು ಅಂತ ಹೋದ ನಂತರ ಅನ್ಸುತ್ತೆ. ಸೊ ಅಲ್ಲಿ ಮೊದಲನೇ ತಾವು ಹೇಳೋದ್ರಿಂದ ತುಂಬಾ ಡೀಟೇಲ್ ಆಗಿರ್ತದೆ ಅದ್ರ ಸಬ್ಜೆಕ್ಟ್ ಅಲ್ಲಿ ಅದ್ರ ಏನಿದೆ, ಅದ್ರ ಸ್ಕೋಪ್ ಏನು, ಸಬ್ಜೆಕ್ಟ್ ಏನು ಓದಬೇಕು, ಏನು ಓದಬಾರ್ದು, ಯಾರ ರೀತಿ ಕ್ವಶನ್ ಕೇಳ್ತಾರೆ, ಅದ್ರ ತುಂಬಾ ಅನಾಲಿಸಿಸ್ ಥಿಯರಟಿಕಲ್ ಲೆವೆಲ್ ಇರೋದ್ರಿಂದ ಅದು ಸ್ಪರ್ಧಾರ್ಥಿಗಳು ತುಂಬಾ ಹೆಲ್ಪ್ ಆಗುತ್ತೆ. ಐ ಥಿಂಕ್ ಈ ನಿಮ್ಮ ಒಂದು ಒಂದು ಪ್ರಯತ್ನವನ್ನು ಖಂಡಿತವಾಗಿಲ್ಲ ಸ್ಪರ್ಧಾರ್ಥಿಗಳ ಪರವಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಥ್ಯಾಂಕ್ ಯು ವೆರಿ ಮಚ್ ಸರ್. ಹೀಗೆ ಅನ್ಅಕಾಡೆಮಿ ಮೊಬೈಲ್ ಆಪ್ ಕೂಡ ಇದೆ, ಅದು ಸ್ಪರ್ಧಾರ್ಥಿಗಳಿಗೆ ಯಾವ ರೀತಿ ಅವರಿಗೆ ಉಪಯೋಗ ಬರಬಹುದು ಸರ್ ಅಂತ? ಈಗ ಯೂಟ್ಯೂಬ್ ಅಲ್ಲಿ ಅಥವಾ ನೀವು ಲೈವ್ ತಗೋಬೇಕಾದ್ರೆ ಸ್ವಲ್ಪ ನೀವು ಇಂಟರ್ನೆಟ್ ಕನೆಕ್ಷನ್ ಇರಬಹುದು ಇರ್ಲಿಕ್ಕಿಲ್ಲ. ಇನ್ನೊಂದ್ ಏನಾಗುತ್ತೆ, ಸ್ವಲ್ಪ ಎಸ್ಪೆಷಲಿ ಈ ದೃಶ್ಯ ಮಾಧ್ಯಮಗಳು ಯೂಸ್ ಮಾಡುವಾಗ ನಾವು ಏನೋ ನೋಡುತ್ತಾ ಅದಕ್ಕೊಂದು ಲಿಂಕ್ ಬರುತ್ತೆ, ಮತ್ತೊಂದ್ ಕಡೆ ಎಲ್ಲ ಹೋಗ್ಬಿಡ್ತೀವಿ, ತುಂಬಾ ಟೈಮ್ ವೇಸ್ಟ್ ಆಗುತ್ತೆ ಅಂತ ಪೂರ್ವದಲ್ಲಿ. ಸ್ವಲ್ಪ ಆಪ್ ಇರೋದ್ರಿಂದ ಆಲ್ರೆಡಿ ನಾವು ನಿಮ್ಗೆ ಯಾವ ಟಾಪಿಕ್ ಓದ್ಬೇಕಾಗಿದೆ ಪರ್ಟಿಕ್ಯುಲರ್ ಆಗಿ ಟಾಪಿಕ್ಸ್ ನಿಮ್ದು ನಾಲೆಜ್ ಕಡಿಮೆ ಇದೆ, ಆಲ್ರೆಡಿ ಟಿಕ್ ಮಾಡಿದ್ದು ಕೊಟ್ಟಿಗೆ ಅವ್ನು ಮಾತ್ರ ಡೌನ್ಲೋಡ್ ಮಾಡಿಟ್ಕೊಂಡು ಇಲ್ಲ ಲೈಬ್ರರಿ ಕುತ್ಕೊಂಡಾಗ್ಲಿ ಇಲ್ಲ ಅವ್ನು ಮಾತ್ರ ಓದೋ ಸ್ವಲ್ಪ ಆಗುತ್ತೆ ಕಸ್ಟಮೇಡ್ ಆಗ್ಲಿ ಸ್ವಲ್ಪ ಇದನ್ನ ರಿಸ್ಟ್ರಿಕ್ಟ್ ಮಾಡೋಕೆ. ಸೊ ಯೂಟ್ಯೂಬ್ ಅಲ್ಲಿ ಕೂತ್ರೆ ನಾವು ಒಂದೇ ಟಾಪಿಕ್ ಅಲ್ಲಿ ಮೂರ್ನಾಲ್ಕು ಲೆಕ್ಚರ್ ಕೊಟ್ಟಿರ್ಬೋದು ಯಾರೋ ಒಬ್ರು, ನೋಡ್ತಾ ಬಿಟ್ರೆ ಅದು ಒಂದೇ ಟಾಪಿಕ್ ಅಲ್ಲಿ ಎಷ್ಟು ನಮ್ಗೆ ಗೊತ್ತಿಲ್ಲ ಟೈಮ್ ಹೋಗ್ಬಿಡುತ್ತೆ. ಇಲ್ಲಿ ಇನ್ನೊಂದು ಆನ್ಲೈನ್ ಡಾಟಾ ಕಂಟೆಂಟ್ ಆನ್ಲೈನ್ ಬೇಕಾಗುತ್ತೆ. ಸೊ ಆಫ್ಲೈನ್ ಇರೋದನ್ನ ಡೌನ್ಲೋಡ್ ಮಾಡಿ ಇಟ್ಕೊಂಡು ಪರ್ಟಿಕ್ಯುಲರ್ ಟಾಪಿಕ್ಸ್ ಅನ್ನ ಫೋಕಸ್ ಮಾಡಕ್ಕೆ ಸ್ವಲ್ಪ ಸಹಾಯ ಆಗುತ್ತೆ ಅನ್ಸುತ್ತೆ ನಿಮ್ಗೆ. ತುಂಬಾ ಇದು ಒಂದು ಒಳ್ಳೆಯ ಪ್ರಯತ್ನ ಈ ನಿಟ್ಟಿನಲ್ಲಿ. ಎಸ್ಪೆಷಲಿ ಕರ್ನಾಟಕದಲ್ಲಿ ಕೆಪಿಎಚ್ಗೆ ಅಂತ ಹೇಳಿ ನಾವು ನೆಟ್ ಅಲ್ಲಿ ನೋಡಿದ್ರೆ ತುಂಬಾ ಒಂದೆರಡು ವೆಬ್ಸೈಟ್ ಬಿಟ್ರೆ ಅಷ್ಟೊಂದು ಅಥೆಂಟಿಕ್ ಸೋರ್ಸ್ ಅಲ್ಲಿ ಫುಲ್ ಡೀಟೇಲ್ ಇನ್ಫಾರ್ಮೇಶನ್ ಸಿಗೋದಿಲ್ಲ. ಯುಪಿಎಸ್ಸಿ ಸಿಗ್ತಾ ಇದೆ ಮಾಹಿತಿ ಅಷ್ಟು, ಖಂಡಿತ ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ ಎಕ್ಸಾಮ್ ಕೆ ಎಸ್ ಎಕ್ಸಾಮ್ ಸಿಗ್ತಾ ಇರಲಿಲ್ಲ. ಸೊ ಈ ಪ್ರಯತ್ನ ತಮ್ಗೆ ಆ ಗ್ಯಾಪ್ ಅನ್ನ ಫಿಲ್ ಮಾಡ್ತದೆ ಅನ್ಸುತ್ತೆ ಖಂಡಿತವಾಗಿ. ತಾವು ಮತ್ತೇನಾದ್ರೂ ನಮ್ಮ ಸ್ಪರ್ಧಾರ್ಥಿಗಳಿಗೆ ಹೇಳ್ಬೇಕಂದ್ರೆ ತಾವು ಏನ್ ಹೇಳಕ್ ಇಷ್ಟಪಡ್ತೀರಾ? ಶಾರ್ಟ್ಕಟ್ ಅದ ಏನಿರಲ್ಲ, ಇಲ್ಲಿ ಓದಿದ್ ಹೆಂಗ್ ಅಂತ ಮಾತ್ರ ಹೇಳ್ಬೋದು, ಏನ್ ಓದ್ಬೋದು ಅಂತ ಹೇಳ್ಬೋದು. ಸೊ ರೀಡಿಂಗ್ ಇಸ್ ಎಷ್ಟು ನಾವು ಇಂಟ್ರೆಸ್ಟ್ ಪಟ್ಟು ಓದ್ತೇವೆ, ದಟ್ ಇಸ್ ಓನ್ಲಿ ಮ್ಯಾಟರ್ಸ್. ಇಷ್ಟೋತ್ತರ ನಾನೇ ಓದ್ಬೇಕಾದ್ ನೋಡಿದ್ದೀನಿ ಎಷ್ಟೋ ಒಂದು ಯಾವ್ದೋ ಒಂದು ನ್ಯೂಸ್ ಕ್ಲಿಪ್ ಅಲ್ಲಿ ಏನೋ ಒಂದು ವರ್ಡ್ ಕಾಣಿದ್ರೆ ಅದು ನಿಮ್ಗೆ ಸಿಲೆಬಸ್ ಅಲ್ಲಿ ಇದೆ ಅಂತ ಪಡಿಬೇಕು. ಸಿಲೆಬಸ್ ಪೇಪರ್ ತ್ರೀ ಸೆಕ್ಷನ್ ಟು ಪ್ಯಾರಾಗ್ರಾಫ್ ಪಾಯಿಂಟ್ ನಂಬರ್ ಫೋರ್ ಅಲ್ಲಿ ಈ ಟಾಪಿಕ್ ಇದೆ ಅಂತ ಖಂಡಿತವಾಗಿ ಪಟ್ನ ಯಾವ್ದೋ ಒಂದು ನ್ಯೂಸ್ ಪೇಪರ್ ಅಲ್ಲಿ ಆಲ್ಮೋಸ್ಟ್ ನ್ಯೂಸ್ ಪೇಪರ್ ಆಲ್ಮೋಸ್ಟ್ ನಮ್ ಸಿಲೆಬಸ್ ಇರ್ತಕ್ಕಂತ ಎಲ್ಲಾ ಟಾಪಿಕ್ಸ್ ಬೇರೆ ಬೇರೆ ಟೈಮ್ ಕೋರ್ ಆಗ್ತಾ ಇರ್ತದೆ. ಅವ್ನ ಟಾಪಿಕ್ ಅಲ್ಲಿ ಸಿಲೆಬಸ್ ಅಲ್ಲಿ ನಮ್ ಯಾವ ಪೇಪರ್ ಸಿಲೆಬಸ್ ಯಾವ ಟಾಪಿಕ್ ಯಾವ ಪೇಪರ್ ಇದೆ ಅಂತ ಹೇಳ್ತಕ್ಕಂತ ಒಂದು ಅಷ್ಟೊಂದು ಇನ್ವಾಲ್ವ್ ಆಗ್ಬೇಕು ಅದ್ರಲ್ಲಿ. ಸೊ ಅಷ್ಟು ಇನ್ವಾಲ್ವ್ ಆಗಿ ಓದ್ಬೇಕು. ಸ್ವಲ್ಪ ಇಲ್ಲಿ ಆಫ್ಟರ್ ಇಟ್ಸ್ ಕ್ವಾಲಿಟಿ ಆಫ್ ಸ್ಟಡಿ ಮ್ಯಾಟರ್. ನಾವ್ ಎಷ್ಟು ಗಂಟೆ ಓದ್ತೀವಿ ಅಂತ ಮ್ಯಾಟರ್ ಆಗಲ್ಲ, ಸ್ವಲ್ಪ ಅಷ್ಟು ಇಂಟ್ರೆಸ್ಟ್ ಪಟ್ಟು ಖಂಡಿತ ಓದ್ಬೇಕು ಅಷ್ಟೇ, ಅದೊಂದೇ ಮ್ಯಾಟರ್. ಡೆಡಿಕೇಶನ್ ಕಾನ್ಸ್ಟೆನ್ಶನ್ ಒಂದು ಹೇಳಿದ್ರೆ ನಾನು ಡೆಡಿಕೇಶನ್ ಸ್ವಲ್ಪ ಅಷ್ಟು ಇಂಟ್ರೆಸ್ಟ್ ಓದ್ಬೇಕಾಗುತ್ತೆ. ಸಬ್ಜೆಕ್ಟ್ನ ಅಷ್ಟು ಓದ್ರಿ ಅಸಹಾಯ ಆಗುತ್ತೆ ಒಂದು ಕೊನೆ ಆಗೋದು. ಡೆಫಿನೆಟ್ಲಿ ಸರ್, ಡೆಫಿನೆಟ್ಲಿ. ತುಂಬಾನೇ ತಮ್ಮ ಟೈಮ್ ಅನ್ನ ಸ್ಪರ್ಧಾರ್ಥಿಗಳಿಗೆ ಸಲಹೆಗಳನ್ನ ನೀಡಕ್ಕೆ ತಾವು ಇಲ್ಲಿ ಇನ್ವೆಸ್ಟ್ ಮಾಡಿದಿರಿ. ಅದೇ ರೀತಿ ಎಲ್ಲಾ ಸ್ಪರ್ಧಾರ್ಥಿಗಳು ತಮ್ಮ ಎಲ್ಲಾ ಸಲಹೆಗಳನ್ನ ಬಳಸಿಕೊಂಡು ತಮ್ಮ ಗುರಿಗಳನ್ನ ಆದಷ್ಟು ಬೇಗ ಮುಟ್ತಾರೆ ಅನ್ನುವಂತ ಒಂದು ಮಹತ್ವಾಕಾಂಕ್ಷೆಯ ಒಂದು ಮಾತನ್ನ ನಾನು ಸಹ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಥ್ಯಾಂಕ್ ಯು ವೆರಿ ಮಚ್ ಆಗಮಿಸಿದ್ದಕ್ಕೆ. ಥ್ಯಾಂಕ್ ಯು ಸರ್, ನಮಸ್ಕಾರ.